ಈ ಮ್ಯಾಜಿಕ್ ಕಾರ್ಡ್ ಅನ್ನೋ ಕೊಲೆ ಪ್ರಕರಣದಲ್ಲಿ ನಾನು ನನ್ನ ಶಬ್ದದ್ರೋಹ ನಿಶ್ಶಬ್ದ ಎಂಬ ಪುಸ್ತಕದಲ್ಲಿ ಅದರ ಬಗ್ಗೆ ವಿವರವಾದಂಥ ಒಂದು ಕೊಲೆ ಪ್ರಕರಣದ ಬಗ್ಗೆ ವಿವರಣೆಯನ್ನು ನಾನು ಬರ್ಕೊಂಡು ಹೋಗಿದ್ದೇನೆ. ನಡೆದಂಥ ಹೌ ನಾವು ತನಿಖೆಯನ್ನು ಹೇಗೆ ಮಾಡಿದ್ವಿ ಅಂತ. ಇದ್ರ ಬಗ್ಗೆ ರವಿ ಬೆಳಗೆರೆ ಕೂಡ ಸುಮಾರು 7-8 ವಾರಗಳ ಕಾಲ ಧಾರಾವಾಹಿ ಥರ ಅವರು ಬರೆದರು. ಹಾಯ್ ಬೆಂಗಳೂರು ಇದರಲ್ಲಿ ಧಾರಾವಾಹಿ ಬರೆದರು ಅವರು, ರವಿ ಬೆಳಗೆರೆ. ಕಾಕಟ್ಕರ್ ಕ್ರೈಮ್ ಸ್ಟೋರಿ ಮತ್ತು ರವಿ ಬೆಳಗೆರೆ ಅವರು ಬರ್ತಕ್ಕಂಥ ಕ್ರೈಮ್ ಸ್ಟೋರಿಗಳಲ್ಲಿ ಬಂದು ಈ ಟಿ ವಿ ಮತ್ತು ಉದಯ ಟಿ ವಿ ಭಾಳ ರೋಚಕವಾಗಿದ್ದಂಥ ಕತೆ ಇದು. ಕೂತ್ಕೊಂಡು ನೋಡ್ತಾ ಇದ್ರು ಮುಂದೆ ಏನಾಗ್ತದೆ ಏನಾಗ್ತದೆ. ರವಿ ಬೆಳಗೆರೆ ಒಂದು ದಿವಸ ತಮಾಷೆ ಹೇಳ್ತದೆ, ಯಾರೋ ನನಗೆ ಫೋನ್ ಮಾಡಿದ್ರು, ಸರ್ ಸರ್ ಮುಂದೆ ಏನಾಯ್ತು ಹೇಳಿ ಸರ್ ಅಂದರು, 10 ರೂಪಾಯಿ ಕೊಡು ಹೇಳ್ತೀನಿ ಅಂತ ಹೇಳಿದೆ ಅವ್ರಿಗೆ ಅಂತ ಹೇಳಿ ಹೇಳ್ತಾ ಇದ್ರು ಅವ್ರನ್ನ ಸಿಕ್ಕಾಗ. ಅಷ್ಟು ಇಂಟ್ರೆಸ್ಟಿಂಗ್ ಇದೆ ಸ್ಟೋರಿ ಅಂತ. ನಾನು ತಿಪ್ಟೂರಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಬಂದೆ. ಸುಮಾರು ಅಲ್ಲಿ ನಾನು 5 ವರ್ಷಗಳ ಕಾಲ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದೆ. ಆ ಒಂದು ಪೀರಿಯಡಲ್ಲಿ ಸುಮಾರು ಕೊಲೆ ಪ್ರಕರಣ, ಡಕಾಯಿಟಿ ಪ್ರಕರಣಗಳೆಲ್ಲ ವರದಿಯಾದರು. ಅದರಲ್ಲಿ ನಾವು ಇಂಟ್ರೆಸ್ಟಿಂಗಾಗಿ ಕೆಲಸ ಮಾಡಿದ್ದು ಒಂದು ಪ್ರಕರಣ ನಾನು ಈಗ ಹೇಳ್ತಾ ಇದ್ದೀನಿ. ಒಂದು ದಿವಸ ಬೆಳಗ್ಗೆ 8 ಗಂಟೆಗೆ ನಮ್ಮ ತಿಪ್ಟೂರು ಗ್ರಾಮಾಂತರ ಸಬ್ ಇನ್ಸ್ಪೆಕ್ಟರ್ ವೀರಭದ್ರಪ್ಪ ಅಂತ ಫೋನ್ ಮಾಡಿದರು. ಸರ್, ಹಿಂಗೆ ಕೋಣನಕಾವಲು ಫಾರೆಸ್ಟಲ್ಲಿ ಒಂದು ಡೆಡ್ ಬಾಡಿ ಬಿದ್ದಿದೆ ಅಂಥೇಳಿ ಗೊತ್ತಾಯಿತು. ಬೆಳಗ್ಗೆ ಫಾರೆಸ್ಟ್ ಗಾರ್ಡು ಆ ಕೋಣನಕಾವಲು ಫಾರೆಸ್ಟಲ್ಲಿ ಬೀಟ್ ಹೋದಾಗ ಬೆಳಗಿನ ಜಾವ 6 ಗಂಟೆಗೆ ಹೋಗಿದ್ದಾನೆ ಅವನು. ಹೋದಾಗ ಬೀಟ್ ಮಾಡ್ತಿರ್ಬೇಕಾದ್ರೆ ಯಾವುದೋ ಒಂದು ಬಾಡಿ ಮರದ ಬುಡದಲ್ಲಿ ನೋಡಿಬಿಟ್ಟು ಹೋಗಿ ನೋಡಿದ್ದಾನೆ. ಏನೋ ಕಟ್ ಇಂಜುರೀಸ್ ಆಗಿದೆ, ಯಾರೋ ಮರ್ಡರ್ ಮಾಡಿ ತಂದು ಹಾಕಿದ್ದಾರೆ ಅಂಥೇಳಿ ಗೊತ್ತಾಯಿತು. ನಾನು ನೋಡಿ ಬಂದೆ ಸರ್, ಅದು ಮರ್ಡರ್ ಕೇಸ್ ಅದು ಅಂಥೇಳಿ ಹೇಳಿದರು. ನಾನು ಆಯಿತು ಅಂಥೇಳಿ ಈ ಡಾಗ್ ಸ್ಕ್ವಾಡು ಮತ್ತು ಈ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಸು ಅವ್ರಿಗೆ ಸ್ಪಾಟಿಗೆ ಬರೋದಕ್ಕೆ ಹೇಳಿ ನಾವು ಕೂಡ ಸ್ಪಾಟಿಗೆ ತುಮಕೂರಿಂದ ಬರಬೇಕು. ಅವರು ಡಾಗ್ ಸ್ಕ್ವಾಡು ತುಮಕೂರು ಮತ್ತು ನಮ್ಮ ಫಿಂಗರ್ ಪ್ರಿಂಟ್ನವರೆಲ್ಲ ತುಮಕೂರಿಂದ ಬರೋದಕ್ಕೆ ಎಸ್ ಪಿ ಅವ್ರಿಗೆ ಹೇಳಿಬಿಟ್ಟು, ಹಿತೇಂದ್ರ ವಾಸ್ ಮೈ ಎಸ್ ಪಿ ದಟ್ ಟೈಮ್, ಈಗ ಐ ಜಿ ಆಗಿದ್ದಾರೆ, ಅವ್ರಿಗೂ ವಿಷಯ ತಿಳಿಸಿ ಹೇಮಂತ್ ನಿಂಬಳ್ಕರ್ ಅವರು ನಮಗೆ ಎಸ್ ಪಿ ಆಗಿದ್ದರು. ಅವಾಗ ಅವರು ಎಲ್ಲ ಸ್ಪಾಟಿಗೆ ಬಂದರು, ನಾವು ಎಲ್ಲ ಹಿರಿಯ ಅಧಿಕಾರಿಗಳೆಲ್ಲ ವಿಸಿಟ್ ಮಾಡಿದರು. ಡಾಗ್ ಸ್ಕ್ವಾಡ್ ಬಂದು ಸ್ಮೆಲ್ಲು ತೊಗೊಂಡು ಮೇನ್ ರೋಡ್ವರೆಗೂ ಬಂದು, ಮೇನ್ ರೋಡಿಗೆ ಬಂದು ಅಲ್ಲಿಂದ ಅದಕ್ಕೆ ಮುಂದೆ ಸ್ಮೆಲ್ ಸಿಗಲಿಲ್ಲ. ಎಲ್ಲ ಫೋಟೋಗ್ರಾಫ್ಸ್ ಎಲ್ಲ ತೆಗೆಸಿದ ಮೇಲೆ ಆ ಡೆಡ್ ಬಾಡಿಯಲ್ಲಿರ್ತ ಪಾಕೆಟ್ಸ್ನ ಚೆಕ್ ಮಾಡಿದ್ವಿ, ಜೇಬ್ ಪಾಕೆಟ್ಸು, ಪ್ಯಾಂಟ್ ಬಾಕ್ಸ್, 2 ಪಾಸ್ಬುಕ್ಕು ಸಿಕ್ಕಿದ್ವು. ಶಿವಮೊಗ್ಗದ್ದು, ಜಯಕುಮಾರ್ ಅಂತೇಳಿ ಹೆಸರಿತ್ತು ಅದರಲ್ಲಿ. ಮೇಲ್ ಬಾಡಿ, ಅಬೌಟ್ 40 ಇಯರ್ಸ್ ಏಜ್ ಮೇಲ್ ಡೆಡ್ ಬಾಡಿ. ಅವನಿಗೆ ಕುತ್ತಿಗೆ ಮತ್ತು ತಲೆಗೆಲ್ಲ ಕತ್ತರಿಸಿದ ಮಾರ್ಕ್ ಇದು, ಸುಮಾರು 4-5 ಸಿವಿಯರ್ ಇಂಜುರೀಸ್. ನಾವೇನು ತಿಳ್ಕೊಂಡೆ, ಆಯ್ತಲ್ಲ ಡೆಡ್, ಇವನೇ ಜಯಕುಮಾರು, ಇನ್ನು ಮರ್ಡರ್ ಕೇಸ್ ಡಿಟೆಕ್ಟ್ ಆಗೋದೇನು ಕಷ್ಟ ಆಗಲ್ಲ, ಯಾಕಂದ್ರೆ ಒನ್ಸ್ ಇಟ್ ಈಸ್ ಐಡೆಂಟಿಫೈಡ್ ಅಂತೇಳಿ ಏನು ಮಾಡಿದ್ವಿ. ಅದರಲ್ಲಿ ನಂಬರ್ ಇತ್ತಲ್ಲ, ಫೋನ್, ಟೆಲಿಫೋನ್ ನಂಬರ್, ಆ ನಂಬರಿಗೆ ಫೋನ್ ಮಾಡಿದ್ವಿ. ಈ ಥರ ಒಂದು ಇದು ಒಂದು ಪಾಕೆಟಲ್ಲಿ ಇದು ಇತ್ತು, ಇದು ಯಾರ್ದು ನಂಬರು, ಜಯಕುಮಾರ್ ಅನ್ನೋರು ಇದು. ನಾನೇ ಸರ್, ಜಯಕುಮಾರ್ ಮಾತಾಡ್ತಾ ಇರೋದು. ಅಂದರೆ ಹೆಂಗಂದ್ರೆ ಇದು ಏನಿದು ಡಿಫ್ರೆಂಟ್, ನಾವು ಇವನೇ ಜಯಕುಮಾರ್ ಅಂತ ಕೇಳಿದ್ವಿ. ಅವನು, ನಾನೇ ಜಯಕುಮಾರು, ನಮ್ಮ ರೈಟ್ರೊಬ್ಬರು ನಿನ್ನೆ ಇಂದ ಮಿಸ್ಸಿಂಗ್ ಆಗಿದ್ದಾನೆ, ಸಿಕ್ಕಿಲ್ಲ ಅವನು, ಆಯ್ತು ಇಮಿಡಿಯೇಟ್ ಸ್ಪಾಟಿಗೆ ಬನ್ನಿ ನೀವು. ಅಷ್ಟೊತ್ತಿಗೆ ಜಯಕುಮಾರು ಹುಟ್ಟಿದ್ದೀನಿ, ಬರ್ತಾ ಇದ್ದೀನಿ ತಿಪ್ಟೂರಿಗೆ ಅಂತ ಹೇಳ್ದೆ. ನಾವು ಮಾಜರ್ ಗೀಜರ್ ಮಾಡಿದ್ರೆ ಮತ್ತೊಂದು ಇನ್ಫಾರ್ಮೇಷನ್ ಬಂತು ನಮಗೆ, ಈ ಅರಸೀಕೆರೆ ಕಡೆ ಹೋಗೋ ತಿಪ್ಟೂರಿಂದ ಸುಮಾರು 2-2.5 ಕಿಲೋಮೀಟರ್ ದೂರದಲ್ಲಿ ಒಂದು CLO ಕಾರ್, ಬ್ಲ್ಯಾಕ್ ಕಲರ್ ಕಾರು ಅಬಂಡನ್ ಮಾಡಿ ಹೋಗಿದ್ದಾರೆ ಒಂದು ಕಾರು ಅಲ್ಲಿ. ನಾವು ಮತ್ತೆ ಅಲ್ಲಿಗೆ ಹೋಗ್ತೀವಿ, ಸ್ಪಾಟ್ಗೆ ಹೋಗ್ತೀವಿ. ಅಲ್ಲಿ ಒಂದು ಪೊದೆಯ ಪಕ್ಕ ಒಂದು ಬ್ಲ್ಯಾಕ್ CLO ಕಾರ್ನಿಂದ ಬಿಟ್ಟಿದ್ದಾರೆ. ಎಲ್ಲ ಸರ್ಚ್ ಮಾಡಿದ್ರೆ ಒಂದು ಒಳಗಡೆ ಖಾಲಿ ಸೂಟ್ ಕೇಸ್ ಇತ್ತು, ಪಕ್ಕ ಒಂದು ಸಿರಂಜ್ ಇತ್ತು, ಇಂಜೆಕ್ಷನ್ ಕೊಡೋದು ಸಿರಂಜ್ ಇದು ಒಂದು ಬಿದ್ದಿತ್ತು ಅದು ಕಾರಲ್ಲಿ. ಬಂದರು, ಆಮೇಲೆ ಬಂದರು ಐಡೆಂಟಿಫೈ ಮಾಡಿದರು, ಸರ್ ಇವನು ನಮ್ಮ ರೈಟರೇ ನರೇಶ್ ಶಾನ್ಭೋಗ್ ಅಂತೇಳಿ, ನನ್ನ ಹತ್ರ ಕೆಲಸ ಮಾಡ್ತಾ ಇದ್ದ, ಯಾಕೋ ಗುರಿ ತಪ್ಪಿದೆ ಸರ್, ನಾನೇ ನಿನ್ನ ಇವನ ಕೆಲಸನೇ ನಾನು ಮಾಡಬೇಕಾಗಿತ್ತು, ನನಗೇನೋ ಅರ್ಜೆಂಟ್ ಕೆಲಸ ಇತ್ತು. ಏನು ಕೆಲಸ ಅಂದೆ, ಇಲ್ಲ ನಿನ್ನೆ ನನಗೆ ನಮ್ಮ ರಿಲೇಟಿವ್ಸಿಂದ ಹಾಸನದಿಂದ 10 ಲಕ್ಷ ಚಿಲ್ಲರೆ ಹಣ ತರೋದಿತ್ತು, ನಾನೇ ಅದಕ್ಕೆ ಹೋಗಬೇಕಾಗಿತ್ತು, ಇನ್ನೇನು ಹೊರಟಬೇಕಾಗಿತ್ತು ನಾನು, ಮತ್ತು ನನಗೆ ಬೇರೆ ಏನೋ ಕೆಲಸ ಇಂಟ್ರೆಸ್ಟ್ ಆಗಿದ್ದಕ್ಕೆ ನಾನೇನು ಮಾಡಿದೆ, ಈ ನರೇಶ್ ಶಾನ್ಭೋಗ್ನ ಕಳಿಸ್ಕೊಟ್ಟೆ ಹಾಸನಕ್ಕೆ
ನಾನೇನನ್ನು ಹೋಗಿದ್ರೆ ಇವತ್ತು ನನಗೆ ಈ ಗತಿಯಾಗಿಬಿಡ್ತಿತ್ತು. ಅದೇನು ದೇವರ ಇದು ಯೂಲಿಗೆ ಹಾಗೆ ಫಿಕ್ಸ್ ಆಗಿಬಿಟ್ಟ ಇದರಲ್ಲಿ ದುಗ್ಗೊಡ್ಡು ಹೋಗಿದೆ ಸರ್ ಅಣ್ಣ. ಆಮೇಲೆ ಡ್ರೈವರು ಇಲ್ಲ, ಡ್ರೈವರನ್ನು ಅಲ್ಲಿ ಕಾರ್ ಬಿಟ್ಟೋಗಿದ್ದಾರೆ ಅಂತ ಹೇಳ್ತೀರಾ, ಡ್ರೈವರ್ನ ಕಿಡ್ನ್ಯಾಪ್ ಮಾಡಿಬಿಟ್ಟಿದ್ದಾರೆ ಸರ್, ಅವ್ನು ಭಾರಿ ಒಳ್ಳೆಯ ಡ್ರೈವರ್ ಅವನು, ಇವನಿಗೆ ಏನು ಇಂಟ್ರೆಸ್ಟ್ ಮಾಡಿದ್ರಿ ಅಂತ ನಾನು ಕೇಳಿದೆ. ಈಶಾನ್ ಬಾಬು ನಿಮ್ಮ ರೈಟರು ಶಿವಮೊಗ್ಗದಲ್ಲಿ ಕಾರ್ತಿಕ್ ಎಂಟರ್ಪ್ರೈಸಸ್ ಅನ್ನೋದು ಹಾರ್ಡ್ವೇರ್ ಶಾಪ್ ಇದೆ ಈ ಜಯಕುಮಾರ್ದು. ಆ ವ್ಯವಹಾರ ಯಾವುದು ರಿಲೇಟಿವ್ಸು ಹಾಸನದಲ್ಲೂ ಇದ್ದಾರೆ ಇವ್ರ ರಿಲೇಟಿವ್ಸ್, ಅವರು ಸಂಬಂಧಿಕರಿಂದ ಇವನು ಅವತ್ತಿನ ದಿವಸ 10 ಲಕ್ಷ ರೂಪಾಯಿ ಹಣವನ್ನು ತರಬೇಕಾಗಿತ್ತು. ಅದಕ್ಕೆ ಜಯಕುಮಾರ್ ನಾನೇ ಬರ್ತೀನಿ ಅಂತ ಹೇಳಿದ್ದ, ಬಟ್ ಇವನಿಗೆ ಹೋಗೋಕ್ಕಾಗಲದಕ್ಕೆ ಏನು ಮಾಡ್ದೆ ಅವನು ಇಮ್ಮಿಡಿಯೇಟ್ಲಿ ಚೇಂಜ್ ಆಯಿತು ಅದು ಪ್ರೋಗ್ರಾಮ್. ಅವನು ನಾನು ಬರೋದಲ್ಲ, ನಮ್ಮ ರೈಟ್ರು ಬರ್ತಾನೆ, ನಮ್ಮ ಡ್ರೈವರು ಬರ್ತಾನೆ ಜೊತೆಗೆ ಅವನ ಜೊತೆಗೆ ಅಂತ ಇವರಿಗೆ ಕಾರನ್ನ ಕೊಟ್ಟು ಕಳಿಸ್ತಾನೆ ಹಾಸನಕ್ಕೆ. ಈ ಸಿ ಎಲ್ ಓ ಕಾರು ಮತ್ತು ಅವನು ಮಹೇಶ್ ಅಂತೇಳಿ ಒಬ್ಬ ಡ್ರೈವರು, ಈಶಾನ್ ಬಾಬು ನರೇಶ್ ಶಾನ್ ಬಾಬು ನಿನ್ನೆ ಹೋಗಿದ್ದರು ಇವರು 13ನೇ ತಾರೀಕು 2001 ಸೆಪ್ಟೆಂಬರ್ 13th ಇವರಿಗೆ ಇಂಟ್ರೆಸ್ಟ್ ಮಾಡಿದ್ದು. ಇದು ಅವರಿಗೆ ಮಧ್ಯಾಹ್ನ 12-1 ಗಂಟೆಗೆ ವಾಪಸ್ಸು ಶಿವಮೊಗ್ಗಕ್ಕೆ ಬರಬೇಕಾಗಿತ್ತು ಅವರು, ಬಟ್ ನಿನ್ನೆ ಸಾಯಂಕಾಲ ಆದರೂ ಇವರು ಬಂದಿಲ್ಲ. ನಿನ್ನೆ ಕೂಡ ನಾವು ಎಲ್ಲ ಕಡೆ ಹುಡುಕಾಡಿದ್ವಿ, ಇವರೆಲ್ಲೂ ಸಿಗಲೇ ಇಲ್ಲ ಸರ್ ಅಂತ ಹೇಳಿದರು ಅವರು. ಮತ್ತು ಇವತ್ತು ಬೆಳಗಿನ ಜಾವ ನಮಗೆ 10-11 ಗಂಟೆಗೆ ನ್ಯೂಸ್ ಗೊತ್ತಾಯಿತು. ಅದೇ ನೀವು ಫೋನ್ ಮಾಡಿದ ಮೇಲೆ ಗೊತ್ತಾಯಿತು ನನಗೆ, ನಾನೇ ಮಾತಾಡಿದ್ನಲ್ಲ ಇವಾಗ ಆ ವಿಷಯ ನನಗೆ ಗೊತ್ತಾಯಿತು, ಅದು ಮರ್ಡರ್ ಆಗಿರೋದು. ಈ ಜಯಕುಮಾರ್ ಬಂದಮೇಲೆ ಇವನಿಗೆ ಮರ್ಡರ್ ಮಾಡಿದ್ದಕ್ಕೆ ಇದು ಈಗ ಅವನು ಜಯಕುಮಾರ್ ಹೇಳ್ತಾನೆ 10 ಲಕ್ಷ ಹೋಗಿದೆ ದುಡ್ಡು ಇಲ್ಲ ಅಂದಮೇಲೆ ನಮಗೆ ಗೊತ್ತೆ ಇದು ಮರ್ಡರ್ ಫಾರ್ ಗೇನ್, ದುಡ್ಡು ಹೊಡೆಯೋಕ್ಕೋಸ್ಕರನೇ ಇದು ಮರ್ಡರ್ ಆಗಿರಬೇಕು ಅಂತ. ಆದರೂ ಕೂಡ ಜಯಕುಮಾರ್ಗೆ ಯಾರಾದರೂ ಶತ್ರುಗಳಿದ್ದಾರಾ, ಒಂದು ಪರ್ಸನಲ್ ಲೈಫ್ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಾವು ಕಲೆಕ್ಟ್ ಮಾಡ್ತೇವೆ. ಆಮೇಲೆ ಅವರು ಓನರ್ ಜಯಕುಮಾರ್ ಹೇಳ್ತಾನೆ ಸರ್ ಭಾಳ ಸೌಮ್ಯವಾದಂಥ ವ್ಯಕ್ತಿ ಅವನು, ಯಾರಿಗೂ ಒಂದು ಕೆಟ್ಟ ಶಬ್ದವನ್ನು ಕೂಡ ಮಾಡಿಲ್ಲ, ಆ ಥರದ್ದು ಯಾವುದೇ ಶತ್ರುಗಳು ಇವನಿಗಿಲ್ಲ, ಭಾಳ ಒಳ್ಳೆ ಮನುಷ್ಯ ಇವನು ಅಂಥೇಳಿ. ಆಮೇಲೆ ಅವರ ಹೆಂಡತಿಯನ್ನು ಕೂಡ ವಿಚಾರ ಮಾಡ್ತೀವಿ, ಯಾರು ನರೇಶ್ ಏನು ಈ ಕೊಲೆಯಾಗಿದ್ದಾನೆ, ಆಕೆಗೂ ಸುಮಾರು ಎಲ್ಲ ಹೇಳಿದ್ದಿಟ್ಟು 15 ವರ್ಷ ಆಯಿತು ಮದುವೆಯಾಗಿ, ಅವರು ಯಾರಿಗೂ ಒಂದು ಕೆಟ್ಟ ಶಬ್ದನೂ ಮಾತಾಡಿಲ್ಲ, ಭಾಳ ಮೃದು ಸ್ವಭಾವದ ವ್ಯಕ್ತಿ ಇವರು, ಮಕ್ಕಳೂ ಆಗಿಲ್ಲ ನಮಗೆ 15 ವರ್ಷ, ಗಂಡ ಹೆಂಡತಿ ಮತ್ತು ನಮ್ಮ ತಾಯಿ ಶೀಸ್ ಆಲ್ಸೋ ವಿಡೋ, ನಮ್ಮಲ್ಲಿ 3 ಜನ ಇದ್ದೀವಿ ಮನೆಯಲ್ಲಿ, ಆ ಥರದ್ದು ಯಾರ ಜೊತೆಗೆ ಆತ ಜಗಳಾಡಿದ ವ್ಯಕ್ತಿನೇ ಅಲ್ಲ ಇವರು. ಈ ಡ್ರೈವರು ಅವನು ಪತ್ತೆ ಆದರೆ ಈ ಕೇಸು ಪತ್ತೆ ಆಗುತ್ತೆ ಅಂತ ಹೇಳಿ, ಅವನ ಊರು ಯಾವುದು ಏನು ಕತೆ ಅಂತ ಹೇಳಿ, ಅವನು ದೊಡ್ಡ ಸಾಲಾವರ ಅಂಥೇಳಿ ಈ ಹಾಸನ ಡಿಸ್ಟಿಕ್ಕಲ್ಲಿ ಬರುತ್ತೆ ಒಂದು ವಿಲೇಜ್, ಇಂಟೀರಿಯರ್ ವಿಲೇಜ್ ಕಡೂರು ತಾಲೂಕು ಏನೋ ಬರುತ್ತೆ ಅದು, ಆ ಅವನ್ನ ಊರು ಹುಡುಕಿಕೊಂಡು ಹಳ್ಳಿಗೆ ಹೋಗ್ತೀವಿ, ದೊಡ್ಡ ಸಾಲಾವರ ಅಂಥೇಳಿ ಒಂದು ವಿಲೇಜ್, ಅಲ್ಲಿ ಅವ್ರ ಮಾವ ಒಬ್ಬರು ಅಯ್ಯತ್ತಪ್ಪ ಅಂತ ಒಬ್ಬರು ಸಿಗ್ತಾರೆ ನಮಗೆ, ಅವರು ಸೋದರ ಮಾವ ಆಗಬೇಕೇನವರು. ಅವನ ಬಗ್ಗೆ ವಿಚಾರ ಮಾಡಿದಾಗ ಅವನು ಇಲ್ಲ, ಅವನು 3-4 ತಿಂಗಳ ಕೆಳಗೆ ಬಂದವನು, ಇಲ್ಲಿಗೆ ಬಂದಿಲ್ಲ, ಅಲ್ಲೇ ಶಿವಮೊಗ್ಗದಲ್ಲೇ ಕೆಲಸ ಮಾಡ್ಕೊಂಡಿದ್ದ, ಇಲ್ಲಿಗೆ ಬಂದಿಲ್ಲ. ಸೊ ಮತ್ತೆ ನಾವು ಅಲ್ಲಿಂದ ಎನ್ಕ್ವೈರಿ ಮಾಡಿಕೊಂಡು ಶಿವಮೊಗ್ಗಕ್ಕೆ ಹೋಗ್ತೀವಿ. ಶಿವಮೊಗ್ಗಕ್ಕೆ ಹೋಗಿ ಇವನು ಸ್ನೇಹಿತರು ಮತ್ತು ಅವನ ಜೊತೆ ಕೆಲಸ ಮಾಡೋರು ಅವ್ರಿಗೆ ಇವ್ರಿಗೆಲ್ಲ ಎನ್ಕ್ವೈರಿ ಮಾಡ್ತೀವಿ. ಎನ್ಕ್ವೈರಿ ಮಾಡಿ ಆದಮೇಲೆ ಅವನು ರೂಮ್ ಎಲ್ಲಿ ಯಾವ ರೂಮಲ್ಲಿದ್ದ ವಾಸ ಅಂಥೇಳಿ ಅವನ ವಾಸ ಇದ್ದ ರೂಮನ್ನು ಎಲ್ಲ ಸರ್ಚ್ ಮಾಡ್ತೀವಿ ಹೋಗಿ. ಅಲ್ಲಿ ಏನು ಅಂಥ ಮಾಹಿತಿ ಏನು ಸಿಗಲ್ಲ, ಆದರೆ ಒಂದೇ ಒಂದು ಸಣ್ಣ ನೋಟು ಪುಸ್ತಕ ಸಿಗುತ್ತೆ. ಆ ನೋಟು ಪುಸ್ತಕದಲ್ಲಿ ಈ ಟೆಲಿಫೋನ್ ನಂಬರ್ಗಳನ್ನ ಅಂತ ಅವ್ರಿಗಿವ್ರಿಗೆ ಅವ್ರ ಸ್ನೇಹಿತರದ್ದು ಅವ್ರದ್ದು ಇವ್ರದ್ದು ಅಂತ ಇರ್ತದೆ. ಅದೇ ತಾನೇ ಅವಾಗ ಮೊಬೈಲ್ದು ಬಂದಿತ್ತು, ಅವಾಗೆ ಹೊಸದಾಗಿ ಮೊಬೈಲ್ ಬಂದಿತ್ತು ಅವಾಗೆ. ಅವಾಗ ಈ ಒಂದು ಯಾವುದೋ ಒಂದು ಹೆಸರು ಸುಮಿತ್ರ ಅಥವಾ ಯಾರ್ದೋ ಒಂದು ಹೆಸರು ಇರ್ತದೆ, ಇವರು ಯಾರು ಅಂಥೇಳಿ ಅವನ ಕೆಲಸಗಾರರು ಅವನ ಫ್ರೆಂಡ್ಸಿಗೆ ಕೇಳಿದಾಗ, ಸರ್ ಅವಳಿಗೆ ಗರ್ಲ್ ಫ್ರೆಂಡ್ ಇದ್ದಾರೆ, ಆವಾಗವಾಗ ಫೋನ್ ಮಾಡ್ತಿರ್ತಾಳೆ ಆಕೆ, ಆಕೆ ಮಂಗಳೂರಲ್ಲಿ ಇರ್ತಾಳೆ ಅಂತ ಒಂದು ವಿಷಯ ಗೊತ್ತಾಗ್ತದೆ. ನಾವು ಆಕೆನ ಹುಡ್ಕೊಂಡು ಮತ್ತೆ ಮಂಗಳೂರಿಗೆ ಹೋಗ್ತೀವಿ, ಆಕಿಂದ ಏನಾದರೂ ಒಂದು ಮಾಹಿತಿ ನಮಗೆ ಸಿಗುತ್ತೋ ಹೆಂಗೋ ಅಂಥೇಳಿ ಆಕೆನ ಒಂದು ಅಡ್ರೆಸ್ ಟ್ರೇಸ್ ಆಗ್ತದೆ, ಪದುವು ಅಥವಾ ಯಾವುದೋ ಒಂದು ಏರಿಯಾ ಮಂಗಳೂರಲ್ಲಿ ಮಿಸ್ಟರ್ ಹಾಟ್ ಅಂತ ಒಬ್ಬನು ಆಸ್ಟ್ರೇಲಿಯನ್
ಅಲ್ಲೊಂದು ಮನೆಯಲ್ಲಿ ಇದ್ದಾನೆ, ಆ ಮನೆಯಲ್ಲಿ ಈ ಹುಡುಗಿ ಕೆಲಸ ಮಾಡ್ತಾಳೆ ಅಂತ ನಮಗೆ ಒಂದು, ನಾವು ಆಕೆನ ಟ್ರೇಸ್ ಮಾಡಿ ಆ ಮನೆಯೆಲ್ಲ ಗೊತ್ತಾಗ್ತದೆ, ಮನೆಯಲ್ಲಿ ಹೋಗಿ ವಿಚಾರ ಮಾಡ್ತೀವಿ. ಈ ಹರೀಶಾ ನಿಮಗೇನಾದರೂ ಫೋನ್ ಮಾಡಿದ್ನಾ, ಏನು ಕತೆ ಅಂತ. ಇಲ್ಲ ಸರ್, ನನಗೆ ಅವನಿಗೆ ಪರಿಚಯ ಇಲ್ಲ, ದೂರ ಸಂಬಂಧ ನನಗೆ ಅವನು, ಹಾಗೆ ಅಂತೇಳಿ ಹೇಳ್ತಾಳೆ ಆಕೆ. ಆಗ ಅವಳದು ಮೊಬೈಲ್ ನಂಬರ್ನ ಎರಡು ದಿವಸ ನಾವು ಅಬ್ಸರ್ವ್ ಮಾಡ್ತೀವಿ, ಏನಾದರೂ ಇವಳಿಗೆ ಕಾಲ್ಸು ಬರ್ತದೋ ಹೇಗೋ ಅಂತ. ಆಮೇಲೆ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಒಂದು ದಿವಸ ವಿಚಾರಣೆ ಕರೆಸ್ತೀವಿ ಆಕೆಗೆ, ನೀನು ಅವನ ಬಗ್ಗೆ ಏನು ಮಾಹಿತಿ ಇದ್ದರೆ ಇಮಿಡಿಯೇಟ್ ನಮಗೆ ತಿಳಿಸ್ಬೇಕು ಅಂತ. ಕರೆಸಿದಾಗ ಅವಾಗ ಹೇಳ್ತಾಳೆ, ಸರ್ ನಿನ್ನೆ ಅವನು ಕಾಲ್ ಮಾಡಿದ್ದ ನಮಗೆ, ಕಿಡ್ನಾಪ್ ಮಾಡ್ಕೊಂಬೋಗ್ಬಿಟ್ಟಾರಂತೆ, ಅವರು ಜೊತೆಗೆ ಹಾಸನದಿಂದ ದುಡ್ಡು ತೊಗೊಂಡು ಶಿವಮೊಗ್ಗಕ್ಕೆ ಹೋಗಬೇಕಾದ್ರೆ ಆ ಅವ್ರ ಜೊತೆಯಲ್ಲಿರ್ತಕ್ಕಂಥ ಶಾನ್ಭಾಗನ್ನು ಮರ್ಡರ್ ಮಾಡಿದ್ದಾರೆ, ನನ್ನ ಕಿಡ್ನಾಪ್ ಮಾಡಿದ್ದಾರೆ, ದಿವಸ ಒಂದೊಂದು ಜಾಗದಲ್ಲಿ ಇಡ್ತಾ ಇದ್ದಾರೆ ನನ್ನ, ಎಲ್ಲಿದ್ದೀನಿ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ದ. ಆಮೇಲೆ ನಾವು ಇನ್ಕ್ವೈರಿ ಮಾಡ್ತೇವೆ, ನಿಮಗೆ ಫೋನ್ ಕಟ್ ಮಾಡ್ದ ಮತ್ತೆ ಅವನು ಮತ್ತೇನು ಹೇಳ್ದ ನನಗೆ ಅಂತ. ನನಗೆ ಅವನು ಇಷ್ಟು ಮಾತಾಡಿ ಎರಡು ನಂಬರ್ ಕೊಟ್ಟಿದ್ದಾನೆ, ಸರ್ ಇದು ನೀನು ಎಲ್ಲಿಯೋ ಇದಕ್ಕೆ ಮಾಡೋಕ್ಕೆ ಹೋಗಬೇಡ, ನನ್ನ ಹತ್ರ ಮೊಬೈಲ್ ಇದೆ, ಯಾರಿಗೆ ಗೊತ್ತಿಲ್ಲ ನನ್ನ ಹತ್ರ ಮೊಬೈಲ್ ಇರೋದು, ನೀನು ಮಾಡಿದರೆ ಎಸ್ ಟಿ ಡಿ ಬೂತಿಂದ ನನಗೆ ಫೋನ್ ಮಾಡು ಅಂತ ಹೇಳ್ದೆ ಲವರಿಗೆ. ನಾವು ಅವೆರಡು ಮೊಬೈಲ್ನ ತೊಗೊಂಡು ಮತ್ತೆ ಅಬ್ಸರ್ವೇಷನ್ ನೋಡ್ತೀವಿ, ತಿರ್ಗ ಏನಾದರೂ ಕಾಲ್ ಬರ್ತದೋ ಏನಂತ. ಯಾವುದು ಕಾಲ್ ಬರೋಲ್ಲ. ಆ ಎರಡು ಮೊಬೈಲ್ ಏನು ಮಾಡ್ತೀವಿ ನಾವು, ಈ ಏರ್ಟೆಲ್ಲು ಅದು ಜೆ ಟಿ ಎಮ್ ಕಂಪನಿಗೆ ಸಂಬಂಧಪಟ್ಟಿದ್ದು, ಅದನ್ನು ಇದು ಡಿಟೇಲ್ ಅಡ್ರೆಸ್ ಕೊಡಿ, ಇದು ಯಾರಿಗೆ ಆಪ್ರೇಟ್ ಮಾಡ್ತಾರೋ ಅವರು ಪರ್ಚೇಸ್ ಮಾಡಿದ್ದಾರೆ ಈ ಮೊಬೈಲ್ಗಳನ್ನ, ಅವ್ರ ಅಡ್ರೆಸ್ ಕೊಡಿ ಅಂಥೇಳಿ, ಇನ್ಫಾರ್ಮೇಷನ್ ಕೊಡಿ ಅಂತ ಒಂದು ಲೆಟರನ್ನು ಕಳಿಸ್ಕೊಡ್ತೀವಿ. ಆಮೇಲೆ ಅವರು ಅಧಿಕಾರಿಗಳು ಕೂಡ ಪರ್ಸನಲ್ ಭೇಟಿಯಾಗಿ ವಿಚಾರ ಮಾಡಿದ್ರಾಗೆ ಅವ್ರು ಹೇಳ್ತಾರೆ, ಸರ್ ಇವು ಮ್ಯಾಜಿಕ್ ಕಾರ್ಡ್ ಅಂತೇಳಿ ಒಂದು ಸಿಮ್ ಬರ್ತದೆ, ಇದರಲ್ಲಿ ಅಡ್ರೆಸ್ಸು ನಿಮಗೆ ಏನು ಸಿಕ್ಕೋದಿಲ್ಲ, ಇಟ್ ಈಸ್ ಎ ಯೂಸ್ ಆ್ಯಂಡ್ ಥ್ರೋ ಟೈಪು, ಇದು ಮ್ಯಾಜಿಕ್ ಕಾರ್ಡ್ ಅಂತೇಳಿ ಒಂದು ಸಿಮ್ಮು, ಇದರಲ್ಲಿ ಅಡ್ರೆಸ್ ಸಿಕ್ಕೋದಿಲ್ಲ, ನಿಮಗಿನ್ನೂ ಜಾಸ್ತಿ ಇದ್ರ ಮಾಹಿತಿ ಬೇಕು ಅಂತಂದರೆ ಯು ಅಪ್ರೋಚ್ ದಿ ಬೆಂಗಳೂರು ಆಫೀಸ್, ನಮಗೇನು ಅಲ್ಲಿ ಸಿಗೋದು ಇಷ್ಟೇ ಮಾಹಿತಿ ಸಿಕ್ಕಿದ್ದು ಅಂತೇಳಿ ವಿಲ್ ಕಮ್ ಟು ಅಗೇನ್ ಬ್ಯಾಂಗ್ಳೂರಿಗೆ ಬರ್ತೀವಿ. ಬ್ಯಾಂಗ್ಳೂರಿಗೆ ಬಂದು ಮತ್ತೆ ಮೊಬೈಲ್ ಇದಕ್ಕೆ ಆಫೀಸ್ಗೆ ಹೋಗಿಬಿಟ್ಟು ಇದನ್ನ ಡೀಟೇಲ್ಸ್ ಕಾಲ್ ರೆಕಾರ್ಡ್ಸ್ ಕೊಡಿ ನಮಗೆ ಅಂತೇಳಿ ಕೇಳಿದ್ರೆ ಅವರು ಎರಡು ದಿವಸದ ನಂತರ ಒಂದು 40 ಪೇಜ್ದು ಒಂದು ಕಾಲ್ ಡೀಟೇಲ್ಸ್ ಕೊಡ್ತಾರೆ, ರೆಕಾರ್ಡೆಡ್ ಕಾಲ್ ಡೀಟೇಲ್ಸ್. ಆ ರೆಕಾರ್ಡೆಡ್ ಕಾಲ್ ಡೀಟೇಲ್ಸು ಬೆಂಗಳೂರು, ಹಾಸನ, ಸಕಲೇಶ್ಪುರ, ಬಿಜಾಪುರ, ತುಮಕೂರು, ಸುಮಾರು ಇಷ್ಟು ಏರಿಯಾದಲ್ಲಿ 40 ಪೇಜಸ್ಸಲ್ಲಿ ಇರ್ತವೆ. ನಾವೇನು ಮಾಡಿದ್ವಿ, ಅದನ್ನ ಡಿಸ್ಟಿಕ್ ವೈಸು ಎಲ್ಲ ಕಾಲ್ ರೆಕಾರ್ಡ್ಸ್ನ ನಂಬರ್ಸ್ನ ಬೈಫರ್ಕೇಟ್ ಮಾಡಿದ್ವಿ. ತುಮಕೂರ್ದು ಎಷ್ಟು ರೆಕಾರ್ಡ್ ಬಂದಿದೆ, ಹಾಸನದ ಎಷ್ಟಿದ್ದಾವೆ, ಸಕಲೇಶ್ಪುರದ ಎಷ್ಟಿದ್ದಾವೆ, ಶಿವಮೊಗ್ಗದ ಎಷ್ಟಿದೆ, ಬೆಂಗಳೂರ್ದು ಎಷ್ಟಿದೆ, ಆ ಬೈಫರ್ಕೇಟ್ ಮಾಡಿ ಎರಡು ಟೀಮನ್ನು ಕಳಿಸ್ಕೊಡ್ತೀವಿ. ಈ ಕಾಲ್ ಡೀಟೇಲ್ಸ್ ಈ ನಂಬರು ಯಾರ್ಯಾರಿಗೆ ಸಂಬಂಧಪಟ್ಟಿದ್ದು ಹೋಗಿ ಅವ್ರ ಅಡ್ರೆಸ್ನ ವಿಳಾಸನ ಪತ್ತೆ ಮಾಡ್ಕೊಂಬನ್ನಿ ಅಂತೇಳಿ. ನಮ್ಮ ಟೀಮ್ ಎಲ್ಲೆಲ್ಲಿ ಕಾಲ್ ಬಂದಿದ್ದಾವೆ ಅದೆಲ್ಲ ಹೋಗಿ ನೋಡಿದ್ರೆ ಎಲ್ಲ ಎಸ್ ಟಿ ಡಿ ಬೂತ್ಗಳು ಈ ನಂಬರ್ಗಳಿಗೆ ಬಂದಿರೋ ಕಾಲ್ಸ್ ಎಲ್ಲ ಎಸ್ ಟಿ ಡಿ ಬೂತಿಂದನೇ ಬಂದಿದ್ದಾವೆ, ರಿಯಲ್ ಓನರ್ ಎಲ್ಲೂ ಪತ್ತೆ ಆಗಲ್ಲ. ಭಾಳ ಬುದ್ಧಿವಂತಿಕೆಂತ ಇದನ್ನ ಆಪರೇಟ್ ಮಾಡಿದ್ದಾರೆ ಇದನ್ನ ಅಂಥೇಳಿ ಈಗೇನು ಮಾಡೋದು ಅಂಥೇಳಿ ಮಾಡಿದ್ವು. ಕಡೆಗೆ ಮಂಗಳೂರಲ್ಲಿ ಮತ್ತೆ ಒಂದು ಎರಡು ನಂಬರ್ ಇರ್ತದೆ, ಒಂದು ನಂಬರಿಗೆ ಫೋನ್ ಮಾಡ್ತೀನಿ, ಫೋನ್ ಮಾಡಿದರೆ ಅದು ಬಾಂಬೆ, ಯಾರೋ ಒಬ್ಬ ಹೆಂಗಸು ಫೋನ್ ಹತ್ತಾಳೆ, ಹಿಂದಿಯಲ್ಲಿ ಮಾತಾಡಿ ನಾವು ಕೇಳಿದ್ವಿ, ಜಯಪ್ರಕಾಶ್ ಭಟ್ ಬಾತ್ಕರ್ ನಾಮ ಅಂದರೆ ನೈ ಓ ಪಾಲಿಮಾರ್ಕಗೆ ನೈ ಇದರ ಆಮೇಲೆ ಪಲಿಮಾರ್ ಉಡುಪಿ ಹತ್ರ ಅಲ್ಲಿ ನಾವು ಅಲ್ಲಿ ಎಲ್ಲಿ ಅಡ್ರೆಸ್ ಬರುತ್ತೆ ಅಂತೇಳಿ ಅದೊಂದು ಅಡ್ರೆಸ್ ತೊಗೊಂಬಿಟ್ಟು, ಮೋಸ್ಟ್ಲಿ ಇವನು ಬಾಂಬೆ ಯಾವುದೋ ಗ್ಯಾಂಗ್ ಇರಬೇಕಿದು ಅವರೇ ಮಾಡಿರಬೇಕು ಅಂತೇಳಿ ನಾವು ಒಂದು 5-6 ಜನ ಸಿಬ್ಬಂದಿ ಆ ಅಡ್ರೆಸ್ಸು ಟ್ರೇಸ್ ಮಾಡಿ ಮನೆಯೆಲ್ಲ ಸುತ್ತಾರದು ಪಲಿಮಾರ್ ಉಡುಪಿ ಜಿಲ್ಲೆ ಅಥವಾ ಮಂಗಳೂರಿಗೆ ಉಡುಪಿ ಬರುತ್ತೆ ಅದು. ಆಮೇಲೆ ಹೋದ್ರೆ ನೋಡಿದ್ರೆ ಒಂದಿಬ್ಬರು ಹೆಣ್ಮಕ್ಕಳು ಕಟ್ಟೆ ಮೇಲೆ ಕೂತಿದ್ರು, ನಮ್ಮನ್ನೆಲ್ಲ ನೋಡಿ ಬನ್ನಿ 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 ಅಂತೇಳಿ ಕರೆದ್ರು, ಅವರು ಕ್ಯಾಜುವಲ್ ಆಗಿ ಹೆಣ್ಮಕ್ಳು ಕರೆದಂಗೆ. ಆಮೇಲೆ ಬಂದ್ರಿ ಏನು ಬೇಕಾಗಿತ್ತು ನಿಮಗೆ ಅಂದಾಗ, ನಾವು ಆ ಜಯಪ್ರಕಾಶ್ ಭಟ್ ಅವ್ರು ಬೇಕಾಗಿತ್ತು ನಮಗೆ, ಏ ಬನ್ನಿ ಒಳಗಿದ್ದಾರೆ ಕರಿತೀವಿ ಅಂತೇಳಿ ಅವರು ಒಳಗಡೆ ಹೋಗಿ ಬರ್ತಾರೆ. ಇಬ್ಬರು ಹುಡುಗರು ಬರ್ತಾರೆ, ಇಬ್ಬರು ಜನಿವಾರ ಹಾಕೊಂಡಿದ್ದಾರೆ, ಎರಡು ಪಂಚೆ ಹಿಂಗೆ ಸುತ್ತಿಕೊಂಡಿದ್ದಾರೆ. ನಮಗೆ ಯಾಕೆ ಅನುಮಾನ ಅಂತ ಇವ್ರನ್ನ ಹುಡುಗರು ನೋಡಿದ್ರೆ ಏನೋ ಈ ಕ್ರಿಮಿನಲ್ ಇದ್ರದ್ದು
ಇದು ಕಾಣ್ತಾ ಇಲ್ಲ, ದೇ ಆರ್ ಸೋ ಕ್ಯಾಶುವಲ್ ಇದ್ದಾರೆ. ಆಮೇಲೆ ಅವ್ರು ಹೇಳ್ತಾರೆ ಶಾಸ್ತ್ರ ಏನಾದರೂ ಕೇಳಬೇಕಾಗಿತ್ತ ಅದು ಅಂತ ಹೇಳ್ತಾರೆ. ನಮಗೆ ಗೊತ್ತಾಯಿತು ಇವರು ಶಾಸ್ತ್ರ ಹೇಳೋರು ಇರಬೇಕು, ಇವರು ಯಾರ್ದು ನನ್ನ ಹೆಸರು ಹೇಗೆ ಗೊತ್ತಾಯ್ತು ನಿಮಗೆ, ನನ್ನ ಹೇಗೆ ಹುಡುಕೊಂಬಂದ್ರಿ ಅಂತಾನೆ ಅವನು. ಆವಾಗ ನಾವು ಹೇಳಿದ್ವಿ, ಏ ನೀವು ಭಾಳ ಫೇಮಸ್ ಆಸ್ಟ್ರಾಲಜರು, ಬೆಂಗಳೂರಲ್ಲೆಲ್ಲ ನಿಮ್ಮ ಹೆಸರು ಗೊತ್ತು, ನಿಮ್ಮ ಅಡ್ರೆಸ್ ಕೊಟ್ಟರು, ಅದಕ್ಕೆ ಬಂದ್ವಿ ನಾವು. ಆಮೇಲೆ ಅವನು ಏನು ಶಾಸ್ತ್ರ ಯಾರು ಕೇಳಬೇಕಾಗಿತ್ತು ಅಂತ ಅವ್ರದ್ದು ಇವ್ರದೇ ನೋಡಿ ಅಂತ ನಾವು ಆ ಜಯಪ್ರಕಾಶನ್ನ ಕೂಡ ನಾವು ಜೊತೆಗೆ ಕರ್ಕೊಂಡು ಹೋಗಿರ್ತೀವಿ, ಇವ್ರಿಗೆ ಹೇಳಿ ಶಾಸ್ತ್ರ ಇವ್ರದ್ದೇನು ಸಮಸ್ಯೆ ಇದೆ ಅಂತೇಳಿ. ಅವನು ಹೇಳಿ ನಮ್ಮದೊಂದು ಹಣಕಾಸಿನ ಸಮಸ್ಯೆ ಬಂದಿರಬೇಕು ನೀವು. ಇವನು ಆಸ್ಟ್ರಾಲಜರ್, ಇವನು ಜೈಕುಮಾರ್ ಓನರ್, ಯಾರು ದುಡ್ಡು ಕಳ್ಕೊಂಡಿರೋನು. ಇವನು ಜಯಪ್ರಕಾಶ್ ಭಟ್ ಈಸ್ ಆನ್ ಆಸ್ಟ್ರಾಲಜರ್. ಹಾಂ ಹಾಂ. ಆಮೇಲೆ ಇವನು ಶಾಸ್ತ್ರ ಹಿಂಗೆ ನೀವೇನೋ ಒಂದು ಹಣಕಾಸಿನ ವಿಚಾರದಾಗಿ ಬಂದಿರಿ ಅಂದ ಅವನು. ಹೌದು ಹಣಕಾಸಿನ ವಿಚಾರದಾಗೆ ಬಂದಿರೋದು, ಈಗ ನಾವು ಹಿಂದಿಂದಾಗಿದ್ದು ಬೇಡ ಮುಂದಿಂದ ಹೇಳಿ. ಈಗ ದುಡ್ಡು ತಗೊಂಡು ಹೋದವರು ನಮಗೆ ಸಿಗ್ತಾರಾ, ಅವ್ರು ಜೀವಂತವಾಗಿದ್ದಾರಾ ಇಲ್ಲ, ಅಥವಾ ನಮಗೆ ದುಡ್ಡು ಸಿಗುತ್ತಾ ಇಲ್ಲ ಅದನ್ನು ಹೇಳಿ. ಅವನು ಯಾವುದೋ ಈ ಕವಡೆ ಹಾಕಿ ನಾ ನಂಬರ್ ಹೇಳಿ ಈ ನಂಬರ್ ಹೇಳಿ ಅಂತೇಳಿ ನಾನು ಬರೆದ. ಬರೆದ್ಬಿಟ್ಟು ನೋಡಿ ನಿಮಗೆ ಇದು ಕೇಸು 16 ದಿನದಲ್ಲಿ ಪತ್ತೆಯಾದರೆ ಆಗುತ್ತೆ, 17 ದಿವಸ ದಾಟಿದರೆ ಇದು ನಿಮಗೆ ಕಷ್ಟ, ಇದು ಇದೆಲ್ಲ ಹೇಳಿದ ಮೇಲೆ ನಾ ಲಾಸ್ಟಿಗೆ ನಾವು ರಿವೀಲ್ ಮಾಡಿದ್ವಿ ರೀ, ಇದು ನಾವು ಪೊಲೀಸ್ನವ್ರು ರೀ ಕರೆಕ್ಟಾಗಿ ಹೇಳಿ ಇದು ನಿಮ್ಮನ್ನು ಇಲ್ಲ ಇಲ್ಲ ನನಗೆ ಗೊತ್ತಿತ್ತು ನಿಮ್ಗೆ ಯಾಕೋ ಅನುಮಾನ ಬಂತು ನನಗೆ ಹಂಗೆ ಹಿಂಗೆ ಅಂತ ಅವ್ನು ಕೊಂಕಣಿ ಭಾಷೆಯಲ್ಲಿ ಅವನು ಬೈಕಂಡ ಸ್ವಲ್ಪ ಅಣ್ಣ ತಮ್ಮ ಇಬ್ಬರು. ಆಮೇಲೆ ನಾವು ಅವ್ನಿಗೆ ಹೇಳಿದ್ವಿ, ನೋಡಪ್ಪ ನನ್ನ ಹುಡುಕೊಂಬಂದಿದ್ದು ನಂಬರ್ದೇ 2, ಇವನು ಇತಿ ಇವನ ಬಗ್ಗೆ ನಾವು ಕೇಳೋಕೆ ಬಂದಿದ್ವಿ, ಇವನು ಯಾರು ನಿನಗೆ, ನಿನಗೆ ಹೆಂಗೆ ಪರಿಚಯ, ಅವ್ನ ನೋಟ್ಬುಕ್ಕಲ್ಲಿ 2 ನಂಬರ್ದೇ ನಿಂದು ಅಂದಾಗ ಅವನು ಹೇಳಿದ. ಆಮೇಲೆ ಅವ್ರ ತಮ್ಮ ಜ್ಞಾಪಿಸ್ಕೊಂಡ, ಸರ್ ಇವನು 3 ವರ್ಷದಿಂದ ನಮ್ಮಲ್ಲಿ ಡ್ರೈವರ್ ಆಗಿದ್ದ ಇವನು, ಆಮೇಲೆ ನಮ್ಮ ಹತ್ರ ಕೆಲಸ ಬಿಟ್ಟು ಇವನು ಹೋದ, ಆಮೇಲೆ ಎಲ್ಲಿ ಹೋದ ಅಂತ ನಮಗೆ ಗೊತ್ತಿಲ್ಲ, ಇವನು ನಮ್ಮ ಹತ್ರ 3 ವರ್ಷದಿಂದ ಇವನು ಇದ್ದ, ಹರೀಶ್ ಡ್ರೈವರ್ ಇದ್ದ ನಮ್ಮ ಹತ್ರ ಡ್ರೈವರ್ ಕೆಲಸ ಮಾಡಿಕೊಂಡು. ಅಯ್ಯೋ ನಾವೆಲ್ಲ ಅಷ್ಟು ಕಷ್ಟಪಟ್ಟು ನಾವೇನು ಟ್ರೇಸ್ ಆಗಿಬಿಡುತ್ತೆ ಅಂತೇಳಿ ಭಾಳ ಕೇರ್ಫುಲ್ಲಾಗಿ ಅದನ್ನ ಪ್ಲ್ಯಾನ್ ಮಾಡಿ ಎಲ್ಲ ಎನ್ಸರ್ಕಲ್ ಮಾಡಿ ಹೋಗಿದ್ದು ಟುಸ್ ಅಂದೋಗ್ಬಿಡ್ತು. ಕಡೆಗೆ ಈ ಎಲ್ಲ ಜಿಲ್ಲಾವಾರು ಕೂಡ ಎನ್ಕ್ವೈರಿ ಮಾಡಿದ್ವಿ. ಕಡೆಗೆ ಈ ಕಮ್ ಬ್ಯಾಕ್ ಟು ಬ್ಯಾಂಗ್ಳೂರು, ಇದು ಮರ್ಡ್ರ್ ಕೇಸ್ ಆಗಿ 14ನೇ ದಿವಸ ನಾವು ಆಫೀಸ್ ಬಿಟ್ಟು ಯಾರು ತಿರುಗಿ ಆಫೀಸ್ ಕಡೆಗೆ ಹೋಗಿಲ್ಲ, ಬರೀ ಹೊರಗಡೆನೇ ಇದ್ದೀವಿ 14 ಡೇಸ್ ತಿರುಗ್ತಾನೇ ಇದ್ದೀವಿ. ಆ ಊರು ಈ ಊರು ಈ ಊರು ಇವ್ರು ಡ್ರಾವರು ಹೀಗೆ ಕಂಟಿನ್ಯೂಸ್ ವಿ ಆರ್ ಆನ್ ಟೂರ್. ಹಾಸನ್ಲಿಂದ ಹಿಡಿದು ಅರಸೀಕೆರೆ, ಆಮೇಲೆ ಹಳ್ಳಿಗಳು ಸಾಲಹಳ್ಳಿ, ಆಮೇಲೆ ಮಂಗಳೂರು, ಈ ಪಾಲಿಮಾರು, ಶಿವಮೊಗ್ಗ, ತುಮಕೂರು, ಆಮೇಲೆ ಬ್ಯಾಂಗ್ಳೂರು ಸಿಟಿ, ಅದಾದಮೇಲೆ ಕೋಲಾರದ ಒಂದು 2-3 ನಂಬರ್ ಇದ್ವು, ಎಲ್ಲ ಎಲ್ಲೆಲ್ಲಿ ನಂಬರ್ಸ್ ಇದ್ದಾವೆ ಎಲ್ಲ ಇಷ್ಟು ಕವರ್ಡ್. 14 ಡೇಸ್ ಆಯಿತು. ಕಡೆಗೆ ಬೆಂಗಳೂರಲ್ಲೆಲ್ಲ ಹುಡುಕಿದರೆ ಚಿಕ್ಕಪೇಟೆ ಏರಿಯಾ, ಕುಮಾರಸ್ವಾಮಿ ಲೇಔಟು, ಆಮೇಲೆ ಜೆ ಪಿ ನಗರ, ಆಮೇಲೆ ಮೆಜೆಸ್ಟಿಕ್ಕು, ಇಲ್ಲಿ ಎಲ್ಲ ಸುಮಾರು ಒಂದು 25-30 ಕಾಲು, ಗಾಂಧಿನಗರ ಎಲ್ಲ ಎಸ್ಟಿಡಿ ಬೂತ್ಸೆ. ಅದು ಮೊಬೈಲ್ ಬೇರೆ ಅವಾಗ ಹೊಸ್ದಾಗಿ ಬಂದಿತ್ತು. ಈ ಮೊಬೈಲ್ ಇನ್ವೆಸ್ಟಿಗೇಷನ್ನು ಹೆಂಗೆ ಮಾಡೋದು ಏನು ಕತೆ ಅಂತ ನಮಗೂ ಗೊತ್ತಿರಲಿಲ್ಲ. ಕಡೆಗೆ 2 ನಂಬರ್ ಉಳಿದಿದ್ದವು. ಇದು ಎಸ್ಟಿಡಿ ಬೂತ್ ಇನ್ನೇನಿರಲಿ ಸಿಗುತ್ತಪ್ಪ, ಇನ್ನೂ 2 ದಿವಸ ನೋಡೋಣ, ಆಮೇಲೆ ವಿಲ್ ಗೋ ಬ್ಯಾಕ್ ಟು ತಿಪ್ಟೂರು, ಅಲ್ಲಿಗೆ 15 ದಿವಸ 16 ದಿವಸ ಆಗ್ತದೆ ನಾವು ಊರು ಬಿಟ್ಟು, ಆಮೇಲೆ ಅಲ್ಲಿಂದ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋಣ ಅಂಥೇಳಿ ಹೋಗ್ಲಿ. ಇನ್ನೊಂದು ದಿವಸ ನಾವು ಕಡೆಗೆ ಫೈನಲ್ ಎಷ್ಟು 4 ಜನ ಇದ್ವಿ, ನಮ್ಮ ಡ್ರೈವರು, ನಾನು ಮತ್ತು ಇಬ್ಬರು ಕ್ರೈಮ್ ಕಾನ್ಸ್ಟೇಬಲ್ಸು, ಒಟ್ಟು 4 ಮೆಂಬರ್ಸ್ ಟೀಮ್ ಕಂಟಿನ್ಯೂಸ್ ಹುಡುಕ್ತಾನೆ ಇದ್ವಿ. ಕೊನೆಗೆ ಒಂದು ತೀರ್ಮಾನಕ್ಕೆ ಬಂದ್ವಿ, ಇದು ಈ ಸಿಟಿಯಲ್ಲಿ ತನಿಖೆ ಮಾಡ್ತಕ್ಕಂಥ ಆಗಿನ ಅಧಿಕಾರಿಗಳನ್ನು ಏನಾದರೂ ಕೇಳಿದರೆ ನಮಗೆ ಒಂದಿಷ್ಟು ಮಾರ್ಗದರ್ಶನ ಸಿಗಬಹುದು ಅಂತ ಒಬ್ಬ ಎ ಸಿ ಪಿ ಹತ್ರ ಬಂದ್ವಿ ಒಂದು ಕಚೇರಿಗೆ. ಏ ಹೇಳಿ ಬೇಡ ಹೆಸರು ಹೇಳೋದು. ಒಬ್ಬ ಎ ಸಿ ಪಿ ಹತ್ರ ಬಂದು ಈ ಕಾಲ್ ಡೀಟೇಲ್ಸ್ ಬಗ್ಗೆ ನಾವು ಹಿಂಗೆ ಅದು ಸ್ವಲ್ಪ ಇದನ್ನ ಡಿಟೆಕ್ಟ್ ಮಾಡೋದು ಭಾಳ ಪ್ರೆಷರ್ ಇದೆ, ಭಾಳ ಹೆಸರಲ್ಲ ಸರ್ ಯಾವ ಏರಿಯಾ ಸ್ಟೇಷನ್ ಅಂತ, ಚಿಕ್ಕಪೇಟೆ ಬಂದ್ವಿ. ಬಂದಾಗ ಅವರ ಭಾಳ ಕೇಸ್ಗಳು ಅವ್ರದ್ದು ಹೆಸರು ಭಾಳ ನೋಡ್ತಾ ಇದ್ವಿ ನಾವು ಪೇಪರ್ಗಳಲ್ಲಿ ಬರೋದು ಎಲ್ಲ, ಅವ್ರದ್ದು ಒಳ್ಳೆಯ ತನಿಖಾ ಅಧಿಕಾರಿ, ಅವ್ರು ಏನಾದರೂ ನಮಗೆ ಮಾರ್ಗದರ್ಶನ ಮಾಡ್ತಾರೆ ಅಂಥೇಳಿ ಬಂದ್ವಿ. ಬಂದು ಕೇಳಿದ್ವಿ, ಸರ್ ಈ ಥರ ಆಗಿಬಿಟ್ಟಿದೆ, ನಾವೆಲ್ಲ ಈಗ ಏನೇನು ತನಿಖೆ ಮಾಡಿದ್ವಿ ಅಂತ ನಾವು ಅವ್ರಿಗೆ ವಿವರಣೆ ಅನ್ನೋದು ಕೊಟ್ಟು ತಿಪ್ಟೂರು
ಸರ್ಕಲ್ ಇನ್ಸ್ಪೆಕ್ಟ್ರು ಈ ಪ್ರಕರಣ ಆಗಿದೆ ಅಂತ ನನ್ನ ಡಿಸಿಗ್ನೇಷನು, ನಂದು ಎಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಎಲ್ಲ ಹೇಳಿ ಪರಿಚಯ ಮಾಡಿಕೊಂಡು ಎಲ್ಲ ಹೇಳಿದೆ. ಹೇಳಿದೆ ಅವರ ಚೇಂಬರಲ್ಲಿ ನಮಗೆ ಇನ್ನೊಬ್ಬ ಹಿರಿಯ ಅಧಿಕಾರಿಗಳು ಕೂಡ ಕೂತಿದ್ದರು, ಅವ್ರ ಪರಿಚಯ ಇದ್ದರು ಸರ್. ಅವರು ಎಲ್ಲ ನಮ್ಗೆ ಕೊಟ್ಟಂಥ ವಿವರಗಳನ್ನೆಲ್ಲ ತೊಗೊಂಡ್ರು. ತೊಗೊಂಬಿಟ್ಟು ಒಂದು ಕೆಲಸ ಮಾಡಿ ಒಂದು ಜೆರಾಕ್ಸ್ ಮಾಡಿ ಒಂದು ಸೆಟ್ ನನಗೆ ಕೊಡಿ ಅಂದ. ಆಮೇಲೆ ಅವರು ಪಕ್ಕದಲ್ಲಿರ್ತಕ್ಕಂಥ ಅಧಿಕಾರಿ ನಮಗೆ ಪರಿಚಯ, ಆಯಿತು ಪಾಲಾಕ್ಷಿ ನೀನು ಜೆರಾಕ್ಸ್ ಎಲ್ಲ ಕೊಟ್ಟು ಹೋಗು, ನಾಳೆ ಪೇಪರ್ನಾಗ ನೋಡು ಅಂದರು. ನನಗೆ ವ್ಯಂಗ್ಯವಾಗಿ ಹೇಳಿದರು ಅವರು. ನಾನು ಏನು ನಾನೇನು ಮಾರ್ಗದರ್ಶನ ಏನು ಕೇಳ್ತಾರೆ ಅಂತ ಬಂದರೆ ಕೇಳ್ತಾ ಇದ್ದಾರಲ್ಲ ಏನು ಹೇಳ್ತಾರೇನು ಅಂಥೇಳಿ ಹೊರಗಡೆ ಬಂದೆ. ಇನ್ನೇನು ಸ್ವಲ್ಪ ಎರಡು ದಿವಸ ನಾನು ಬಂದು ನಮ್ಮ ಸಿಬ್ಬಂದಿಯವ್ರಿಗೆ ಚರ್ಚೆ ಮಾಡಿದೆ. ಇಲ್ಲ ಅವರು ಜೆರಾಕ್ಸ್ ಕೊಟ್ಟು ಹೋಗಂತ ಹೇಳಿದ್ದಾರೆ, ಏನು ಮಾಡೋದು. ಆವಾಗ ನಮ್ಮ ಸಿಬ್ಬಂದಿಯವರೆಲ್ಲ, ಸ್ವಾಮಿ 15 ದಿವಸ ಆಗಲೇ ನಾವು ಇದನ್ನು ಕಷ್ಟಪಟ್ಟು ಎಲ್ಲ ಕಡೆಯಿಂದನೂ ಮಾಡ್ಕೊಂಬಂದೆ, ಈಗ ಇನ್ನೊಂದು ಸ್ವಲ್ಪ ಇದೆ ಅದನ್ನು ವೆರಿಫೈ ಮಾಡೋಣ, ಅದು ಆಗಲಿಂದಪ್ಪ ಅಂದ್ರೆ ಇವ್ರಿಗೆ ಕೊಟ್ಟೋಗೋಣ ಬನ್ನಿ ಎಲ್ಲ ಸೆಟ್ಟೆ ಕೊಟ್ಬಿಡೋಣ ಆ ಕಡೆಗೆ ಸಾಹೇಬ್ರಿಗೆ ಕೇಳಿಬಿಟ್ಟು. ಇನ್ ಕೇಸ್ ನೀವು ಕೊಟ್ಟಿದ್ರೆ ಏನಾಗ್ತಿತ್ತು ಸರ್? ಕೊಟ್ಟು ಹೋಗಿದ್ರೆ ಏನು ಅವ್ರು ಪತ್ತೆ ಮಾಡ್ತಿದ್ರು ಅಥವಾ ನಾವು ಪತ್ತೆ ಮಾಡೋದು ಗೊತ್ತಾಗ್ತಾ ಇರಲಿಲ್ಲ. ಅದು ಅವ್ರು ಪತ್ತೆ ಮಾಡೋರ ಹೆಸರು ಬಂದ್ಬಿಡೋದು ಬಂದ್ಬಿಡೋದು ನೀವು ಕಷ್ಟಪಟ್ಟೆ ಅವತ್ತು ರಾತ್ರಿ ನಮಗೆ ಡಿಟೆಕ್ಟ್ ಆಗಿಬಿಡ್ತು ಕೇಸು. ಸೊ ಇದು ಈ ಥರ ಪ್ರೊಫೆಷ್ನಲಲ್ಲಿ ಯಾವ ಸೋರ್ಸ್ ಸಿಗುತ್ತಂತ ಪೊಲೀಸ್? ಹೌದೌದು, ಪೊಲೀಸಲ್ಲಿ ಗುಟ್ಟನ್ನು ಬಿಟ್ಕೊಡಲ್ಲ ಬೇಗ. ನಾವು ಪತ್ತೆ ಮಾಡಬೇಕು, ನಾವು ಹೆಸರು ತೊಗೋಬೇಕು ಅನ್ನೋದೇ ಜಾಸ್ತಿ ಇಲಾಖೆಯಲ್ಲಿ. ಅವ್ರು ಬಂದಿದ್ದಾರೆ ಇದಕ್ಕೆ ಅವ್ರಿಗೇನು ಬೇಕೋ ಅಸಿಸ್ಟೆನ್ಸು ಮಾಡೋಣ, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಇದು ಅಲ್ಲಿ ಕೇಸು ಇಲ್ಲಿ ಕೇಸು ಅಂತ ಬರೋದೇ ಇಲ್ಲ. ಈ ಥರದ ಅನೇಕ ಪ್ರಕರಣಗಳನ್ನ ನಾನು ನೋಡಿಬಿಟ್ಟಿದ್ದೀನಿ. ಯಾಕೆಂದರೆ ಹಿಂದೆ CCB ಅವ್ರಿಗೆ ನಿಮಗೆ ಸ್ಟೇಷನ್ನಲ್ಲಿರೋರು ಪೈಪೋಟಿ ಬಿಡೋದಲ್ಲ. ಹಾಂ, ನಮ್ಮ ಪ್ರಕರಣದಲ್ಲಿ ಅವರು ಇಂಟರ್ಫಿಯರ್ ಆಗಿ ಅವರೇ ತನಿಖೆ ಶುರು ಮಾಡಿಬಿಡೋರು. ಪ್ರಕರಣ ನಮ್ಮಲ್ಲಿ ದಾಖಲೆ ಆಗಿದ್ದರೆ ಅವ್ರದೇ ಒಂದು ಟೀಮ್ ಬಿಡೋರು CCB ಅವರೇ. ನಾವೆಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಕೆಲಸ ಮಾಡಿಕೊಂಡವರು, ನಮಗೆ ಅಂಥ ಇದು ರಿಸೋರ್ಸಸ್ ಕಮ್ಮಿ ಗ್ರಾಮಾಂತರ ಪ್ರದೇಶಗಳಲ್ಲಿ. CCBಗಿದ್ದಷ್ಟು ಸವಲತ್ತುಗಳು ನಮಗಿರೋದಿಲ್ಲ. ಇಲ್ಲಿ ಸಾಕಷ್ಟು ಸಿಬ್ಬಂದಿಗಳಿರ್ತಾರೆ, ನುರಿತ ಆಫೀಸರ್ಸ್ಗಳು ಇರ್ತಾರೆ, ಸ್ಟಾಫ್ ಇರ್ತಾರೆ, ಅವ್ರಿಗೆ ವೆಹಿಕಲ್ ಫೆಸಿಲಿಟಿ ಇರ್ತದೆ. ಬಟ್ ರೂರಲಲ್ಲಿ ಈ ಯಾವುದು ಅಂಥ ಸೌಲಭ್ಯಗಳು ನಮಗೆ ಇರೋದಿಲ್ಲ. ಆದರೂ ಕೆಲವೊಮ್ಮೆ ಅಡ್ಗಲಾಗ್ತಾರೆ. ನಾವು ನಿಮ್ಗಿಂತ ನೀವು ಕೊಟ್ಟಿರೋ ಮಾಹಿತಿನ ತೊಗೊಂಡು ನಾವೇ ಅದು ಪತ್ತೆ ಹಚ್ಚಿಬಿಡ್ತಾರೆ. ನಾವೇ ಪತ್ತೆ ಹಚ್ಚಿದ್ದು ಕಡೆಗೆ ಪತ್ತೆ ಹಚ್ಚಿದ ಮೇಲೂ ಒಬ್ಬರು ಯಾರೋ ಕಿತಾಪತಿ ಹೇಳಿ ಬಂದು ಹೇಳಿಕೆ ಕೊಡ್ತಾರೆ ಪೇಪರ್ಗೆ, ಅದು ನಾವೇ ಇನ್ಫಾರ್ಮೇಷನ್ ಕೊಟ್ಟಿಡಿಸಿದ್ವಿ ಅಂತ ಎಲ್ಲ ಕೇಳಿದೆ. ಸುಮಾರು ಕಡೆ CMO ಅವಾರ್ಡು ಎಷ್ಟೋ ಜನ ತಪ್ಪೋಗ್ಬಿಟ್ಟಿದೆ. ತಪ್ಪೋಗ್ತದೆ. ನಮ್ಮಲ್ಲೇ ಭಾಳಷ್ಟು ಜನ ಸಿಬ್ಬಂದಿಯವ್ರು ಮಾಡಿದ ಕೆಲಸಗಳನ್ನು ನಾವೇ ಮಾಡಿದ್ದೀವಿ ಅಂತೇಳಿ ಮೆಡಲ್ ತಗೊಳ್ಳೋಂಥ ಪ್ರಕರಣಗಳು ಭಾಳ ಇದ್ದಾವೆ. ನಡೀತದೆ ಇಲಾಖೆಯಲ್ಲಿ. ನಾನು ನನ್ನ ಸರ್ವಿಸಲ್ಲಿ ನಮ್ಮ ಸ್ಟಾಫ್ ಫಸ್ಟ್ ಕೊಟ್ಟಂಥ ರಿವಾರ್ಡ್ ಶೀಟ್ ತೋರಿಸ್ತೀನಿ ನಾನು ಇವತ್ತಿಗೂ. ಒಂದು ಸಾರಿ ಟ್ಯಾಗೂರ್ ಅವರು IG ಆಗಿದ್ದಾಗ ನಾನು ನೆರಮಂಗಲ ಸರ್ಕಲ್ಗೆ 50,000 ರೂಪಾಯಿದ್ದು ನಮ್ಮ ಇಡೀ ಸಿಬ್ಬಂದಿಗೆ, ಸಬ್ ಇನ್ಸ್ಪೆಕ್ಟ್ರು, ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ಲು, ಲಾಕಪ್ ಕಾದನು ಕೂಡ ರಿವಾರ್ಡು, ಲಾಕಪ್ ಗಾರ್ಡ್ ಇದ್ದಾಗಿ ಕೂಡ. SBM ಅಂತ ಒಂದು ಪ್ರಕರಣ ಇತ್ತು. ಆ ಪ್ರಕರಣದಲ್ಲಿ ಇಡೀ ಸಿಬ್ಬಂದಿಯನ್ನು ಸ್ಟೇಜ್ ಮೇಲೆ ಕರೆಸಿ ಒಂದು ಪಬ್ಲಿಕ್ ಫಂಕ್ಷನ್ ಮಾಡಿದ್ರು ಅಲ್ಲಿ SBMನವರು, ಲೋಕಲ್ ಸಂಘ ಸಂಸ್ಥೆಗಳು. ಆವಾಗ ಅಲ್ಲೇ ಬಂದು ಠಾಗೂರ್ ಅವರು 50,000 ರೂಪಾಯಿದು ಚೆಕ್ಕನ್ನು ಎಲ್ಲ ಸಿಬ್ಬಂದಿಗೂ ವಿತರಣೆ ಮಾಡಿದ್ರು. ಇಷ್ಟು ಅವ್ರು ಹೇಳಿದ್ರು ಇಡೀ ರೇಂಜ್ ದುಡ್ಡೆಲ್ಲ ನಿನಗೆ ಕೊಟ್ಬಿಟ್ಟಿದ್ರು. ಈ ಥರ ಕಾಂಪಿಟೇಷನ್ ಇದ್ದಾಗ ಕೇಸ್ ಬೇಗನೆ ಪತ್ತೆ ಆಗುತ್ತೆ ಅಂತೀರಾ? ಕಾಂಪಿಟೇಷನ್ ಇರಬೇಕು, ಹೆಲ್ತಿ ಕಾಂಪಿಟೇಷನ್ ಇರಬೇಕು. ಯಾರೋ ಮಾಡಿದ ಕೆಲ ಕ್ರೆಡಿಟ್ನ ಇನ್ನೊಬ್ಬರು ತಗೊಳಕ್ಕೆ ಹೋಗಬಾರ್ದು. ಇಟ್ ಮಸ್ಟ್ ಬಿ ವೆರಿ ಹೆಲ್ತಿ. ಕಡೆಗೆ ಒಂದು ನಂಬರ್ ಅದೆಲ್ಲಿ ಕುಮಾರಸ್ವಾಮಿ ಲೇಔಟ್ಗೆ ಹೋಗೋಣ ನೋಡ್ರಿ, ಅಲ್ಲಿ ಒಂದು ನಂಬರ್ ಇದೆ ಅಂತ ಹೇಳಿ ಸಾಯಂಕಾಲ 4-5 ಗಂಟೆಗೆ ಹೋದ್ವಿ. ಅಲ್ಲಿ ನಮ್ಮ ಬ್ಯಾಚ್ಮೇಟ್ ಸಬ್ ಇನ್ಸ್ಪೆಕ್ಟರ್ ಇದ್ರು ಕುಮಾರಸ್ವಾಮಿ ಇದರಲ್ಲಿ ಗಚಿನಗಟ್ಟಿ ಅಂತೇಳಿ. ಅವನಿಗೆ ಏ ಬಂದಿದ್ವಿ ಕಣದಿಂದ ಯಾವುದೋ ಒಂದು ನಂಬರ್ ಐತೆ, ಇದು ಒಂದು ಹುಡುಕ್ಯಂಬ ಬರ್ತೀವಿ, ಹೋಗ್ಬಿಟ್ಟು ನೋಡ್ಕೊಂಬನ್ನಿ ಅದು ಯಾವುದು ಮಸ್ಟಿಗೆ ಅಂತ ಹೇಳಿದೆ. ವೆರಿ ಗುಡ್ ಆಫೀಸರ್, ನಾನು ಬ್ಯಾಚ್ಮೇಟೆ ಅವನು. ಏ ಅದನ್ನ ಹುಡುಕ್ಯಂಬ, ನಾನು ನಿಮ್ಮ ಜೊತೆಗೆ ಬರ್ತೀನಿ ನಾನು ಅಂತ ಹೇಳಿ ನಾವೇನು ಮಾಡಿದ್ವಿ, ಅಂಗಡಿಗೆ ಹೋದ್ವಿ. ಅಲ್ಲಿ ಅಲ್ಲಿ ಮಂಜುನಾಥ ಸ್ಟೋರ್ಸ್ ಅಂತೇಳಿ ಒಂದು ಕುಮಾರಸ್ವಾಮಿ ಲೇಔಟಲ್ಲಿ ಪತ್ತೆ ಆಯಿತು ಒಂದು ಅಂಗಡಿ. ಅಲ್ಲಿ ಟೆಲಿವಿದು ಫೋನ್ ಎಲ್ಲಪ್ಪ ಅಂತಂದ್ರೆ ಅವನು ಒಳಗಿನ ತೆಗೆದು ಒಂದು ಫೋನ್ ಇಟ್ಟ. ಅದು ಅಂಗಡಿ ಅವನು, ಇದು STD ಭೂತ ಅದು ನಿಂದು? ಇಲ್ಲ ಸರ್, ಇದು ನಂದು ಸ್ವಂತ ಫೋನು, ಯಾರನ್ನು ಬಂದರೆ 2 ರೂಪಾಯಿಗೆ ಫೋನ್ ಕೊಡ್ತೀನಿ, ಯಾರು ಬೇಕಾದ್ರೂ ಮಾತಾಡ್ಬೋದು, ಪಬ್ಲಿಕ್ನವ್ರು ಬಂದು ಮಾತಾಡ್ತಾರೆ. ಅಂಗಡಿಗೆ ಬಂದು 2 ರೂಪೀಸ್ ಕೊಟ್ಟರೆ ನಾನು ಫೋನ್ ಕೊಡ್ತಿದ್ದೆ, ಇಲ್ಲಿ ಇದೇ ಮಾತಾಡೋದು ಅವನು. ಹಂಗಂದರೆ
ನಿಮ್ಮ ಅಂಗಡಿಗೆ ಈ ಟೆಲಿಫೋನಿಂದ ಸುಮಾರು ಒಂದು 15-16 ಕಾಲ್ಗಳು ಮಾಡಿದ್ದಾರೆ ಈ ಲ್ಯಾಂಡ್ಲೈನ್ ಫೋನಿಂದ ಒಂದು ಮೊಬೈಲ್ಗೆ. ಅವ್ರ ಹೆಸರು ಯಾರದು ನಿನಗೇನು ಗೊತ್ತಾಗ್ತದ ಅಂತ. ಸರ್ ಡೈಲಿ ಬರ್ತಾರೆ, ಜನ ಮಾಡ್ತಾರೆ ಸರ್, ನನಗೇನು ಗೊತ್ತಾಗ್ತದೆ ಸರ್ ಹೆಸರು, ಪಬ್ಲಿಕ್ನವರು ಗೊತ್ತಿಲ್ಲ ಅಂತ. ಅವನು SLC ಪಾಸ್ ಆದ ಹುಡುಗ, ಅಂಗಡಿಯಲ್ಲಿದ್ದವನು. ಪೊಲೀಸ್ ಸ್ಟೇಷನಿಗೆ ಕರ್ಕೊಂಬಂದು ಹೇಳ್ತೀವಿ, ನೋಡಪ್ಪ ನಾವು ಒಂದು ಮರ್ಡರ್ ಕೇಸನ್ನು ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಬಂದಿದ್ದೀವಿ ಕುಮಾರ್ ಲೇಔಟ್ ಪೊಲೀಸ್ ಸ್ಟೇಷನ್ ಗಚ್ಚನಗಟ್ಟಿ ಅವರ ಆಫೀಸಿಗೆ ಕರೆಸಿ ಅವನಿಗೆ ಹೇಳ್ತೀವಿ, ನೀನು SLC ಪಾಸ್ ಆದ ಫಸ್ಟ್ ಕ್ಲಾಸ್ನಾಗೇನು ಪಾಸ್ ಆಗಿ ಅಂತ ಹೇಳ್ತೀಯ, ಇದು ಕೊಲೆ ಪ್ರಕರಣ, ನಾಳೆ ನೀನು ಸುಳ್ಳು ಹೇಳದಂತೆ ಏನಾದರೂ ಗೊತ್ತಾಗ್ಬಿಟ್ರೆ ನೋಡು ಆಮೇಲೆ ಭಾಳ ಕಷ್ಟ ಆಗ್ತದೆ ನಿನಗೆ. ಯಾಕಂದರೆ ಒಂದು ಎರಡು ಕಾಲ್ ಮಾಡಿದರೆ ಅದು ನಿನಗೆ ಗೊತ್ತಾಗ್ತಾ ಇರಲಿಲ್ಲ. ಅವನು ನಿನ್ನ ಅಂಗಡಿಗೆ ಸುಮಾರು 15-20 ಸಲ ಬಂದಿದ್ದಾನೆ, ಅಟ್ಲೀಸ್ಟ್ ಅವ್ನು ನೋಡಿರ್ಬೇಕಾದ್ರೆ ನೀನು ನೋಡಿರ್ಬೇಕಲ್ಲ ಸರ್. ಅವನು ಇಷ್ಟು ಶಾರ್ಪ್ ಇದ್ದ, ಅವನು ಯಾವ ನಂಬರ್ ಡೈಲ್ ಮಾಡೋಣ ಕರೆಕ್ಟಾಗಿ ಹೇಳ್ಬಿಟ್ಟ, ಇದೇ ನಂಬರ್ ಅಲ್ವ ಸರ್ ಅದು ಅಂತ. ಇಲ್ಲೇ ನಿನಗೆ ಹೆಂಗೋ ಗೊತ್ತಿದ್ದ ನಂಬರ್, ಅಲ್ಲಿ 20 ಸಲ ಮಾಡಿದ್ನಲ್ಲ ಸರ್ ಅವ್ನ ನಂಬರ್, ಯಾವ ನಂಬರ್ ನನ್ನ ಮುಂದೆ ಮಾಡ್ತಿದ್ದ, ಹಿಂಗಾಗಿ ನೆನ್ಪಿಟ್ಕೊಂಡಿದ್ದೀನಿ ಸರ್ ನಾನು. ಮೊದಲು ಹೇಳಲಿಲ್ಲ ಅವನು, ಆಮೇಲೆ ಇದೆಲ್ಲ ಹೇಳಿದ ಮೇಲೆ ಅವನು ಕರೆಕ್ಟಾಗಿ ಹೇಳಿದೆ. ಆಮೇಲೆ ಅವ್ನ ಪರಿಚಯ ಹೆಂಗೆ ನಿನಗೆ? ಇಲ್ಲ ಸರ್, ಅವನು ಯಾರು ಹೊಸಬ ಈ ಏರಿಯಾಕ್ಕೆ. ಈಗ ಒಂದು ಸುಮಾರು ಒಂದು ವಾರದ ಹಿಂದೆನೋ ಅಥವಾ ಒಂದು 5-6 ದಿವಸದಿಂದ ಬಂದಿದ್ದರು, ಒಬ್ಬನು ಬಂದಿದ್ದ ಸರ್, ಎರಡು ಕೇಸ್ ಇದು ಮೊಟ್ಟೆ ತಗೊಂಡ, ಅಂದರೆ ಒಂದು ಟ್ರೇ ಎರಡು ಟ್ರೇ. ಏನು ಇಷ್ಟು ತೊಗೊಂಡು ಹೋಗ್ತಿದ್ದೀರಾ ಅಂತ ಕೇಳಿದೆ ನಾನು. ಹೊಸ ಫ್ರಿಜ್ ತೊಗೊಂಡಿದ್ದೀನಿ ಅದಕ್ಕೆ ಇಷ್ಟು ತೊಗೊಂಡಿದ್ದೀನಿ ಅಂತ ಅಂದ. ಮೋಸ್ಟ್ಲಿ ಅವನಿಗೆ ಏರಿಯಾದಾಗ ಎಲ್ಲೋ ಹೊಸವ ಇರ್ಬೇಕು ಸರ್, ಇದೇ ಏರಿಯಾದಾಗ ಇರಬೇಕು ಅಂದ. ಓ, ಹಂಗಂದ್ರೆ ಇಲ್ಲೆಲ್ಲೋ ಬಂದು ಸೆಟ್ಲಾಗಿರ್ಬೇಕು ಅವನೊಂದು. ಸರ್, ಅವ್ನು ನೋಡಿದರೆ ಯಾವುದೋ ಟ್ಯಾಕ್ಸಿ ಡ್ರೈವರ್ ಥರ ಕಾಣ್ತಾ ಇದ್ದ, ಅವನು ತೆಳ್ಳಗಿದ್ದಾನೆ ಉದ್ದಕ್ಕಿದ್ದಾನೆ. ಓ, ಹಂಗಂದ್ರೆ ಸಿಕ್ಕಾಕಂತಾನೆ ಇವನಂತ ಏನು ಮಾಡಿದ್ವಿ. ಆ ಏರಿಯಾದಾಗ ಟ್ಯಾಕ್ಸಿಯಲ್ಲಿ ಓಡಾಡ್ತದೆ, ಎಲ್ಲಿ ಪಾರ್ಕ್ ಆಗ್ತದೆ ಅಂತೇಳಿ ಒಂದು ಟೀಮ್ ನಮ್ಮ ಸ್ಟಾಫನ್ನು ಅಲ್ಲಿ ಲೋಕಲ್ ಏರಿಯಾದಾಗೆ ಬಿಟ್ವಿ. ಯಾರು ಹೊಸದಾಗಿ ಬಾಡಿಗೆ ತೊಗೊತಾರೆ, ಯಾರು ಮನೆ ಮುಂದೆ ಟ್ಯಾಕ್ಸಿ ಇದು ಯಾರು ತೊಗೊಂಡಿದ್ದು ಪಾರ್ಕ್ ಮಾಡ್ತಾರೆ ಮನೆ ಮುಂದೆ, ಅವ್ರ ಮನೆ ಯಾವುದು ಯಾವುದು ಹುಡುಕ್ರಿ ಅಂತೇಳಿ. ಟ್ಯಾಕ್ಸಿ ಬೇಕಾಗಿದೆ ಅಂತ ಸುಮ್ಮನೆ ಕೇಳ್ಕೊಂಡು ಓಡಾಡಿ ಯಾರಾದರೂ ಹೇಳ್ತಾರೆ ನಮಗೆ ಅಂತ ಏರಿಯಾದಾಗ ಲೊಕಾಟ್ ಮಾಡಿದ್ರೆ ಸಾಯಂಕಾಲ ಒಂದು ಮನೆ ನಮಗೆ ಹೊಸದಾಗಿ ಈಗ ಒಂದು ವಾರದ ಕೆಳಗೇನೋ ಬಂದಿದ್ದಾರೆ, ವಾರ ಹತ್ತಿರ ಒಂದು ರಾತ್ರಿ ಏನು ಅಥವಾ ಸಾಯಂಕಾಲ ಬರ್ತು ಒಂದು ಪಾರ್ಕ್ ಮಾಡ್ತಾರೆ ಅಲ್ಲಿ ಒಂದು ವೆಹಿಕಲ್. ನಾವು ಎರಡು ಟೀಮ್ ಮಾಡಿ ಒಂದು ಅಲ್ಲೇ ಮನೆ ಅಕ್ಕಪಕ್ಕದನೇ ಕಾಯ್ಕೊಂಡು ಕೂಡೋದಕ್ಕೆ ಒಂದು ಟೀಮ್ ಬಿಟ್ಟು, ಇನ್ನೊಂದು ಟೀಮು ನಾನು ಇನ್ಸ್ಪೆಕ್ಟರ್ ಗಜನಗಟ್ಟಿಯವರು ಬೇರೆ ಸಪ್ರೇಟಾಗಿ ವಾಚ್ ಮಾಡ್ಕೊಂಡು ಕೂತ್ಕೊಂಡ್ವಿ. ರಾತ್ರಿ ಸುಮಾರು 11 ಗಂಟೆಗೆ ನಮ್ಮ ಕ್ರೈಮ್ ಸ್ಟಾಫ್ ಫೋನ್ ಮಾಡಿದ್ರು, ಸರ್ ಕಾರ್ ಬಂತು, ಒಬ್ಬ ವ್ಯಕ್ತಿ ಇಳಿದು ಮನೆಯೊಳಗೆ ಹೋದ. ಸೀದಾ ನಾನು ಗಜನಗಟ್ಟಿ ನಮ್ಮ ಸ್ಟಾಫ್ ಎಲ್ಲ ಸೀದಾ ಬಂದು ಮನೆಗೆ ಬಂದ್ವಿ. ಮನೆಗೆ ಬಂದು ನಾವು ಒಳಗೆ ಹೋದ್ವಿ, ಗಂಡ ಹೆಂಡತಿ ಒಂದು ಚಿಕ್ಕ ಮಗು ಇತ್ತು ಒಳಗೆ. ಕೇಳಿದ ನಿನ್ನ ಹೆಸರು ಏನಪ್ಪ? ಅವನು ಹರೀಶ್ ಅಲ್ಲ, ಇವನು ಬೇರೆ ಡ್ರೈವರು. ನಮಗೆ ಇದು ಏನು ಟರ್ನ್ ತಗೊಳ್ತದಲ್ಲಪ್ಪ, ಅದಕ್ಕೆ ಯಾರೋ ಹೋದ್ರೆ ಎಲ್ಲಿ ಏನೋ ಸಿಗ್ತದೆ, ಏನು ಏನೇನೋ ಟರ್ನ್ ಆಗ್ತದಲ್ಲ ಅಂಥೇಳಿ ಹಂಗೆ ಮನೆ ಏನೋ ಎಲ್ಲ ಒಂದು ಕಡೆಯಿಂದ ಹಿಂಗೆ ನೋಡಿದ್ವಿ. ಒಂದು ವಾರ ಆಗಿದೆ ಇವನು ಬಂದು ಅಂಥೇಳಿ ಮನೆಗೆ ನೋಡಿದ್ರೆ ಹೊಸ ಫ್ರಿಡ್ಜ್ ಇತ್ತು, TV ಇತ್ತು, ಇದು ಬಾಕ್ಸ್ ಓಪನ್ ಮಾಡಿಲ್ಲ. ಎಲ್ಲ ಅಬ್ಸರ್ವ್ ಮಾಡಿದ್ವಿ, ಅಬ್ಸರ್ವ್ ಮಾಡಿ ಅವನು ವಿಚಾರ ಮಾಡಿದ್ವಿ. ಏನು ಇದು ನಾವು ಇಲ್ಲ ಸರ್, ನಮ್ಮ ಬಾಡಿಗೆ ಹೊಸದಾಗಿ ಬಂದಿದ್ದೀನಿ, ನಾನು ಇಲ್ಲಿಗೆ ಟ್ಯಾಕ್ಸಿ ಡ್ರೈವರ್, ನಾನು ಮನೆ ಶಿಫ್ಟ್ ಮಾಡಿದ್ನಲ್ಲ ಅದಕ್ಕೆ ಹೊಸದಾಗಿ ಸಾಮಾನ ಎಲ್ಲ ತೊಗೊಂಡಿದ್ದೀವಿ. ಸ್ವಲ್ಪ ಎಲ್ಲ ಮನೆಯನ್ನು ಸ್ವಲ್ಪ ವಾಚ್ ಮಾಡಿ ಅವ್ರ ಬಿಹೇವಿಯರ್ದು ಸ್ವಲ್ಪ ನೋಡಿದ್ರೆ ಯಾಕೆ ಅನುಮಾನ ಬಂತು. ಒಂದು ಸೂಟ್ ಕೇಸ್ ಮುಂದೆ ಇತ್ತಲ್ಲಿ, ಅದನ್ನು ಮೆಲ್ಲಕ್ಕೆ ಅದು ತೆಗೆದು ನೋಡಿದ್ರಾಗ ಏನಿದೆ ಅಂಥೇಳಿ ನಾವು ನೋಡಿದ್ರೆ 600,000 ಕ್ಯಾಶ್ ಅಮೌಂಟ್ ಸೂಟ್ ಕೇಸಲ್ಲಿ. ನಮಗೆ ಆಶ್ಚರ್ಯ, ಇವನು ಟ್ಯಾಕ್ಸಿ ಡ್ರೈವರ್ಗೆ 600,000 ದುಡ್ಡು ಎಲ್ಲಿಂದ ಬಂತಪ್ಪ ಇವನಿಗೆ ಇಷ್ಟು ದುಡ್ಡು ಅಂಥೇಳಿ ಅವನಿಗೆ ಕ್ವಶನ್ ಮಾಡೋಕ್ಕೆ ಶುರು ಮಾಡಿ ಅವನಿಗೆ ಮೆಲ್ಲಕ್ಕೆ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಬಂದ್ವಿ. ಆವಾಗ ಅವನ ಹೆಸರು ಶಿವಕುಮಾರ್ ಅಂತೇಳಿ. ನಾವು ಹುಡ್ತಿದ್ದು ಹರೀಶ್ನ ಡ್ರೈವರ್ಗೆ, ನಮಗೆ ಸಿಕ್ಕಿದ್ದು ಇವನು ಯಾರೋ ಶಿವಕುಮಾರ ಅಂತ. ಇವನಿಗೆ ಆಮೇಲೆ ಈ ಮೊಬೈಲ್, ಅವನ ಹತ್ರ ಒಂದು ಮೊಬೈಲ್ ಇತ್ತಲ್ಲ, ಆ ಮೊಬೈಲ್ ತೊಗೊಂಬಿಟ್ಟು ನಾವು ಫೋನ್ ಮಾಡಿದ್ರೆ ಈ ಕಾಲ್ ಡೀಟೇಲ್ಸ್ನಲ್ಲಿ ಇದ್ದಿದ್ದು ಅದ್ರಾಗ ಅವನು ರಿಂಗ್ ಆಯಿತು ಅವ್ನ ಮೊಬೈಲ್. ಅವನು ವಿಚಾರ ಮಾಡಿದಾಗ ಕನ್ಫೆಸ್ ಮಾಡ್ಕೊಂಡ ಅವನು, ಈ ನರೇಶ್ ಶಾನ್ ಭೋಗನ ನಾವೇ ಸಾಯಿಸಿ ಹಣವನ್ನು ಲಪ್ಟಾಸಿದ್ವಿ, ಹರೀಶ ಡ್ರೈವರ್ ಇಲ್ಲಿ ಅವನಿಗೊಂದು ಬಾಡಿಗೆ ಮನೆ ಮಾಡಿಬಿಟ್ಟು ಅವನಿಗೆ ಸಪರೇಟ್ ಇಟ್ಟಿದ್ದಾರೆ. ವೆಲ್ ಪ್ಲ್ಯಾಂಡ್, ದಿಸ್ ಇಸ್ ವೆರಿ ವೆಲ್ ಪ್ಲ್ಯಾಂಡ್. ಅದು 3 ತಿಂಗಳು ಪ್ಲ್ಯಾನ್ ಮಾಡಿದ್ದಾರೆ ಒಂದು ಈ ಕ್ರೈಮ್ ಮಾಡೋದಕ್ಕೆ.
ನಾನು ಹೇಳ್ತೇನೆ ಡೀಟೇಲ್ಸ್ ಹೆಂಗೆ ಪ್ಲಾನ್ ಮಾಡಿದಿರಂತ. ಆಮೇಲೆ ಹರೀಶನ ಮನೆಗೆ ಹೋಗ್ತೀವಿ. ಹರೀಶ ಒಂದು ಬಾಡಿಗೆ ಮನೆಯಲ್ಲಿ ಒಂದು ಮೋಟರ್ ಬೈಕ್ ತೊಗೊಂಡಿದ್ದಾನೆ, ಅವನು ಒಂದು ಟಿ ವಿ ಇದೇ ದುಡ್ಡಲ್ಲಿ ಹೊಸ ಮನೆ ಅಲ್ಲಿ ಒಂದು ಬಾಡಿಗೆಗೆ ಬಂದಿದ್ದಾನೆ. ಬೆಳಗಿನ ಜಾವ ಇದು ನಮ್ಮದು ಆಪರೇಷನ್ ರಾತ್ರಿ ಎಂಟೈರ್ ನೈಟ್ ಇದು ಅವತ್ತಿನ ದಿವಸ ಅವನಿಗೆ ಪಿಕ್ ಮಾಡ್ತೀವಿ. ಹರೀಶ ಸಿಗ್ತಾನೆ, ಇಬ್ಬರನ್ನ ಇಂಟ್ರಾಗೇಟ್ ಮಾಡ್ತೀವಿ. ನಾವೇ ಹೊಡೆದಿದ್ದು ಅಂತ ಹೇಳ್ತಾರೆ ಇವರು, ನಾವೇ ಹೊಡೆದು ಅದನ್ನ ಶೇರ್ ಮಾಡ್ಕೊಂಡಿದ್ದೀವಿ ಹಣ ಅಂತ. ನಮಗೆ ಇವರ ಪರ್ಸನಾಲಿಟಿಗೂ ಇವ್ರ ಬಿಹೇವಿಯರ್ಸಿಗೂ ಆ ಥರ ಕಟ್ ಇಂಜುರಿ ಮಾಡೋ ಲಕ್ಷಣಗಳು ನಮಗೆ ಕಾಣಲಿಲ್ಲ ಇವರಲ್ಲಿ. ಅವ್ರ ಬಿಹೇವಿಯರ್ಸ್ ನೋಡಿದರೆ ಮಚ್ ತಗೊಂಡು ತಲೆ ಕತ್ತರಿಸಿ ಕುತ್ತಿಗೆಯನ್ನು ಕತ್ತರಿಸಿದಂಥ ಕ್ರೂರತೆ ನಮಗೆ ಇವರು ಲಕ್ಷಣಗಳು ಕಾಣಲಿಲ್ಲ. ನಮಗೆ ಕರೆಕ್ಟಾಗಿ ಹೇಳಿ ಏನು ಸಂಬಡಿ ಇದ್ದಾರೆ, ನೀವು ಇಬ್ಬರೇ ಎಲ್ಲ ಇದರಲ್ಲಿ, ಬೇರೆಯವ್ರು ಯಾರೋ ಇನ್ನೂ ಭಾಗಿಯಾಗಿದ್ದಾರೆ ಇದ್ರಾಗೆ, ಇದು ಹೇಳ್ದೇ ಇದ್ದರೆ ನೋಡಿ ಆಮೇಲೆ ಎಲ್ಲರನ್ನೂ ಹೇಳ್ಕೊಂಬರ್ತೀವಿ ಮನೆಯಿಂದ ಅಂತ. ಆಮೇಲೆ ಇವನು ಶಿವಕುಮಾರ್ ಕನ್ಫೆಸ್ ಮಾಡ್ಕೊತಾನೆ, ನಮ್ಮ ಮಾವ ವೆಂಕಟಪ್ಪನು ಬಂದಿದ್ದ ಅಂತ. ವೆಂಕಟಪ್ಪ ಪ್ರೈವೇಟ್ ಕಂಪ್ನಿಗೆಲ್ಲ ಕೆಲಸ ಮಾಡ್ತಿರ್ತಾನೆ, ಅವನಿಗೆ ಆ ಕೆಲಸ ಬಿಟ್ಟಿರ್ತಾನೆ. ಈ ವೆಂಕಟಪ್ಪನ ಮಗಳನ್ನೇ ಇವನು ಶಿವಕುಮಾರ್ ಮದುವೆ ಆಗಿರ್ತಾನೆ, ಅದು ಲವ್ ಮ್ಯಾರೇಜ್ ಅವ್ರದ್ದು. ಆಮೇಲೆ ವೆಂಕಟಪ್ಪನ ಮನೆಗೆ ಹೋಗ್ತೀವಿ. ಅವನು ದೈತ್ಯ, ಒಳ್ಳೆ ಪರ್ಸನಾಲಿಟಿ, ಒಳ್ಳೆ ಪಲ್ವಾನ್ ಇದ್ದಂಗೆ ಇರ್ತಾನೆ ಅವನು. ಅವನಿಗೆ ಕರ್ಕೊಂಡು ಬರ್ತೀವಿ. ಅವನಿಗೆ ಕರ್ಕೊಂಬಂದು ಮೂರು ಜನದ್ದು ಸಪ್ರೇಟ್ ಸಪ್ರೇಟ್ ಇಂಟ್ರಾಗೇಟ್ ಮಾಡಿದ್ಮೇಲೆ ಇವರು ಮೂರು ಜನನೇ ಮಾಡಿರೋದಕ್ಕೂ ಈ ಮರ್ಡರ್ ಅಂತೇಳಿ ಗೊತ್ತಾಗ್ತದೆ. ಸುಮಾರು ಅವ್ರು ಲಪಟಾಯಿಸಿದ ದುಡ್ಡು, ಅವ್ರು ಖರ್ಚು ಮಾಡಿದ್ದೊಂದು ಒಂದು ಎರಡು ಲಕ್ಷ ರೂಪಾಯಿ ಏನೋ ಖರ್ಚು ಮಾಡ್ಕೊಂಡಿದ್ರೆ ಎಂಟು ಚಿಲ್ಲರೆ ಕ್ಯಾಶ್ ಅವ್ರ ಕಡೆಯಿಂದ ನಾವು ರಿಕವರಿ ಮಾಡ್ತೀವಿ. ಆ ಪರ್ಚೇಸ್ ಮಾಡಿರ್ತಾರೆ ಅದರ ಹಣದಿಂದ ಅವರು ಮೋಟರ್ ಬೈಕು ಟಿ ವಿ ಫ್ರಿಡ್ ಎಲ್ಲವನ್ನು ಎತ್ಕೊಂಡು ಸೀದಾ ವಾಪಸ್ ನಾವು ತಿಪ್ಟೂರಿಗೆ. ಅದು 16ನೇ ದಿವಸ ಶಾಸ್ತ್ರ ಹೇಳ್ದು ಕರೆಕ್ಟ್ ಅಲ್ಲಿ ಇಟ್ ಇಸ್ ಓನ್ಲಿ ಕೋಇನ್ಸಿಡೆನ್ಸ್. 16ನೇ ದಿವಸ ಬಂದಾಗ ನಾವು ಮತ್ತೆ ಇವ್ರನ್ನ ಕಸ್ಟಡಿಗೆ ತೊಗೊಂಡು ಡಿಟೇಲಾಗಿ ಇಂಟ್ರಾಗೇಟ್ ಮಾಡಿದಾಗ ಇವನ್ನೇ ಯಾಕೆ ನೀವು ಈ ಹಣ ದೋಚೋದಕ್ಕೆ, ಇವ್ರು ಯಾರು ಪ್ರೊಫೆಷನಲ್ ಅಫೆಂಡರ್ಸ್ ಅಲ್ಲ, ಇವರು ಫಸ್ಟ್ ಟೈಮ್ ಅಫೆಂಡರ್ಸ್ ಎಲ್ಲರೂ. ಇದೇನಾಗ್ತದೆ, ಈ ಜಯಕುಮಾರ್ ಅಣ್ಣ ವಿಶ್ವನಾಥ್ ಶೆಟ್ಟಿ ಅಂತ ಒಬ್ಬರು, ಅವರು ಈಸ್ ಅ ಹಾರ್ಡ್ವೇರ್ ಮರ್ಚೆಂಟ್, ಸಿಮೆಂಟ್ ಏಜೆನ್ಸಿ ಎಲ್ಲ ಇದೆ ಅವ್ರದ್ದು. ಅವರು ಈ ನಾರಾಯಣ ಹೃದಯಾಲಯಕ್ಕೆ ಹಾರ್ಟ್ ಆಪರೇಷನ್ಗೆ ಅದಕ್ಕೆ ಬಂದು ಒಂದು 2 ಮಂತ್ಸ್ ಅಡ್ಮಿಟ್ ಆಗಿರ್ತಾರೆ. ಆವಾಗ ಇವನು ಹರೀಶ್ ಡ್ರೈವರು ಅಲ್ಲಿ ಅವರು ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಅಲ್ಲಿರ್ತಾನೆ, ಅವ್ರ ರಿಲೇಟಿವ್ಸ್ ಕರ್ಕೊಂಬರೋದು ಮತ್ತು ಹಾಸ್ಪಿಟ್ಲಾಗೆ ಅಸಿಸ್ಟ್ ಮಾಡೋಕ್ಕೆ ಇವನು. ಆಮೇಲೆ ಈ ಪಬ್ಲಿಕ್ನವ್ರು ಬಂದು ಕೂತ್ಕೊಳ್ತಾರೆ, ಒಂದು ಯಾವುದೋ ಒಂದು STD ಬೂತ ಯಾವುದು ಇರ್ತದೆ ಅಲ್ಲೆಲ್ಲ ಬಂದು ಕೂತು ರೆಸ್ಟ್ ಟೈಮಲ್ಲಿ ಬಂದು ಅಲ್ಲಿ ಕೂಡಿರ್ತಾನೆ ಅವ್ರನ್ನ. ಆವಾಗ ಇವನು ಶಿವಕುಮಾರ ಅನ್ನೋ ಡ್ರೈವರು ಇವನು ಪಕ್ಕ ಬಂದು 2 ಮಂತ್ಸ್ ಇರ್ತಾನಲ್ಲ ಇವನಲ್ಲಿ ಪರಿಚಯ ಆಗ್ತದೆ ಒಬ್ರಿಗೊಬ್ಬರಿಗೆ. ಈ ಟ್ಯಾಕ್ಸಿ ಡ್ರೈವರ್ ಇವನು ಹಾಸ್ಪಿಟ್ಲಿಗೆ ಯಾರನ್ನು ಪೇಷಂಟ್ಸ್ನ ಕರ್ಕೊಂಬರೋದು ಡ್ರಾಪ್ ಮಾಡೋದು ಮಾಡ್ತಿರ್ತಾನೆ. ಬಂದಾಗ ಇವನಿಗೆ ಅವನಿಗೆ ಸ್ವಲ್ಪ ಪರಿಚಯ ಆಗ್ತದೆ. ಆವಾಗ ಅವನಂತಾನೆ ಶಿವಕುಮಾರ್, ಏ ನಾವು ಹಿಂಗೆ ಡ್ರೈವರ್ ಕೆಲಸ ಮಾಡ್ಕೊಂಡಿದ್ರೆ ನಾವು ಯಾವಾಗ ಒಂದು ಕಾರ್ ಇಟ್ಕೊಂಡು ಓನರ್ಗಳಾಗೋದು, ಇವ್ರು ಕೂಡ 5-6 ಸಾವಿರ ರೂಪಾಯಿಗೆ ಸಂಬಳಕ್ಕೆ ನಾವು ಯಾವಾಗ ಆಗಬೇಕು ಅಂದ ಅಂದಾಗ ಇವನು ಇಬ್ಬರು ಮಾತಾಡ್ತಾ ಇವನೇನು ಹೇಳ್ತಾನೆ, ಒಂದು ಸಜೆಸ್ಟ್ ಮಾಡ್ತಾನೆ ಶಿವಕುಮಾರ್, ಒಂದು ಕೆಲಸ ಮಾಡು, ಇಲ್ಲಿಂದ ಒಂದು ಕಾರು ನೀನು ಡ್ರೈವ್ ಮಾಡ್ಕೊಂಡು ಬಾಂಬೆಗೆ ಹೋಗ್ಬೇಕು, ಒಳಗೆ ಏನೈತೆ ಏನಾದರೂ ಕೇಳಬಾರ್ದು, ಒಂದು ಸಲ ನೀನು ಹೋಗಿ ಬಂದರೆ ನಿನಗೆ 10-15 ಸಾವಿರ ರೂಪಾಯಿ ಕೊಡ್ತಾರೆ, ಗೊತ್ತಾಯ್ತಾ, ಆ ಕೆಲಸ ಮಾಡ್ತೀಯಾ ಮತ್ತು ಹೇಳ್ತೀನಿ ಅಂದ. ಏ ನಮ್ಮ ಸಾವುಕಾರರೇ 15-10 ಲಕ್ಷ ರೂಪಾಯಿ ಕಾರನ್ನ ಇಟ್ಕೊಂಡು ಹೋಗ್ತಾರೆ, ಹೋಗಯ್ಯ ನೀನು ಯಾವುದಕ್ಕೆ 15-10 ಸಾವಿರ ರೂಪಾಯಿ ನಾನಕ್ಕೆ ಬಾಂಬೆಗೆ ಹೋಗಲಿ ಅಂತ. ನೀವು ಹೌದಾ ನಿಮ್ಮ ಸಾವುಕಾರ ಅಷ್ಟು ಕ್ಯಾರಿ ಮಾಡ್ತಾರೆ? ಏ 15 ದಿನದ 20-25 ಲಕ್ಷ ಇರ್ತದಪ್ಪ, ನಮ್ಮ ಸಾವುಕಾರ ಬಿಸ್ನೆಸ್ಸಿಗೆ ಎಲ್ಲ ಟ್ರಾನ್ಸಾಕ್ಷನ್ ಮಾಡ್ತಿರ್ತಾರೆ ಅಷ್ಟು ಹಣ ಅಂತ ಇವನು ಹೇಳ್ತಾನೆ. ಆವಾಗ ಇವನಿಗೆ ಶಿವಕುಮಾರ್ಗೆ ಒಂದು ಹುಳ ಬಿಡ್ತಾನೆ ಇವನಿಗೆ, ಏ ಹಂಗಿದ್ರೆ ನಮ್ಗೆ ಹೇಳು, ನಾವೆಲ್ಲ ಇದು ಮಾಡ್ತೀವಿ, ನಿನಗೂ ಒಳ್ಳೆ ಶೇರ್ ಕೊಡ್ತೀವಿ, ಅದ್ರಾಗೆ ಯಾವಾಗ ಅವ್ರು ಹೋಗ್ತಾರೆ ಏನು ಕತೆ ಅನ್ನ. ವಿಶ್ವನಾಥ್ ಶೆಟ್ಟಿ ಡಿಸ್ಚಾರ್ಜ್ ಆಗ್ತಾರೆ ಹಾಸ್ಪಿಟ್ಲಿಂದ. ಡಿಸ್ಚಾರ್ಜ್ ಆಗಿ ಇವನು ಹೋಗ್ಬೇಕಾದ್ರೆ ಇವನು ಶಿವಕುಮಾರ್ ಏನು ಮಾಡ್ತಾನೆ, ಇವನಿಗೆ ಹೇಳ್ತಾನೆ ಅವ್ರ ಮೂಮೆಂಟ್ಸ್ ಎಲ್ಲ ನಮಗೆ ತಿಳಿಸ್ತಾ ಇರೋ, ಯಾವಾಗ ಹಣ ತೊಗೊಂಡು ಹೋಗ್ತಾರೆ, ಯಾವಾಗ ಬರ್ತಾರೆ ಅಂತೇಳಿ ಇವನಿಗೊಂದು ಮೊಬೈಲು ಕೊಡಿಸ್ತಾನು, ಈ ಇನ್ಫಾರ್ಮೇಷನ್ ನೀನು ಕೊಡ್ತಾ ಇರು ನಮಗೆ ಅಂತ. ಇವನು ಅವ್ರ ಮೂಮೆಂಟ್ಸ್ ಎಲ್ಲ ಹೇಳ್ತಿರ್ತಾನೆ, ಈ ಥರ ಇದೆ, ಈ ಥರ ಇವತ್ತು ಬರ್ತಾರೆ ಹೋಗ್ತಾರೆ ಅಂತೇಳಿ. ಇದು ನಾಳೆ ನೀವು ಕ್ಯಾಶ್ ತರಬೇಕು ಅಂತ ಈ ಕಾರ್ತಿಕ್ ಎಂಟರ್ಪ್ರೈಸಸ್ ಮಾಲೀಕ ಜಯಕುಮಾರ್ ಏನಿರ್ತಾರೆ ಅವರು, ನಾಳೆ ನಾನು ಹಾಸನಕ್ಕೆ ಹೋಗ್ಬಿಟ್ಟು ದುಡ್ಡು ತಗೊಂಬರ್ಬೇಕು, ಬೆಳಗ್ಗೆನೇ ರೆಡಿ ಆಗೋ ಅಂತಾರೆ ಇವ್ರಿಗೆ, ಯಾರಿಗೆ ಡ್ರೈವರ್ಗೆ. ಇವನು ಇನ್ಫಾರ್ಮ್ ಮಾಡ್ತಾನೆ ಅವ್ರಿಗೆ, ನಾಳೆ ನಾವು ಹಾಸನದಿಂದ ಶಿವಮೊಗ್ಗಕ್ಕೆ ದುಡ್ಡು ತರಕ್ಕೆ ಹೋಗ್ತಾ ಇದ್ದೀವಿ, ಆಯಿತು ನೀವು ಹಾಸನಕ್ಕೆ ಬಂದಿರಿ ನಾವು ಬರ್ತೀವಿ ಅಲ್ಲಿಗೆ ಹಾಸನಿಗೆ ಅಂತೇಳಿ ಇವನು ಶಿವಕುಮಾರ್ ಹೇಳ್ತಾನೆ.
ಬೈ ದ ಟೈಮ್ ಏನಾಗ್ತದೆ, ಇವನಿಗೇನೋ ಫೋನ್ಗಳು ಬಂತು, ನನಗೆ ಅರ್ಜೆಂಟ್ ಬೆಂಗಳೂರಲ್ಲಿ ಕೆಲಸ ಇದೆಯಪ್ಪ, ನಾನು ಬರೋಕ್ಕಾಗಲ್ಲ, ನಮ್ಮ ರೈಡರ್ನ ಕಳಿಸ್ಕೊಡ್ತೀನಿ, ಅವ್ನ ಕೈಯಲ್ಲಿ ಕೊಟ್ಟು ಕಳಿಸ್ಬಿಡಿ, ನಮ್ಮ ಡ್ರೈವರು ಬರ್ತಾನೆ ಅವನ ಜೊತೆಗೆ ಅಂಥೇಳಿ ಅವರು ರಿಲೇಟಿವ್ಸ್ಗೆ ಹಾಸನಿಗೆ ಫೋನ್ ಮಾಡಿ ಹೇಳ್ತಾನೆ. ಜಯಕುಮಾರ್ ನರೇಶ್ ಶಾಂತ್ ಬಾಬು ಈ ಹರೀಶ ಡ್ರೈವರ್ ಇಬ್ಬರು ಹಾಸನಿಗೆ ಹೋಗ್ತಾರೆ. ಬೆಳಗ್ಗೆ 9 ಗಂಟೆಗೇನೋ ಅಲ್ಲಿ ಅವರು ದುಡ್ಡು ರಿಸೀವ್ ಮಾಡಿಕೊಂಡು ನಾವು ಬರ್ತಾ ಇದ್ದೀವಿ ಅಂತೇಳಿ ಫೋನು ಹಾಕ್ತಾರೆ ಅವರಿಗೆ. ಈ ಮದೆನೂರು ಗೇಟ್ ಅಂತೇಳಿ ಒಂದು ತಿಪ್ಟೂರ್ ಹತ್ರ ಒಂದು ಬಂದಾಗ ಈ ಮಾರುತಿ ವ್ಯಾನಲ್ಲಿ ಇವ್ರು ಫೋನ್ ಮಾಡ್ತಾನೆ, ಯಾರೋ ಇವನು ಶಿವಕುಮಾರ್ ಅವ್ರ ಮಾವ, ಒಂದು ಮಾರುತಿ ವ್ಯಾನಲ್ಲಿ ಈ ಕಾರನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ ಹಾಸನ್ನಿಂದ. ನಿಯರ್ ತಿಪ್ಟೂರ್ ಹತ್ರ ಬಂದಾಗ ಏನು ಮಾಡ್ತಾನೆ ಇವನು ಹರೀಶ ಡ್ರೈವರು, ಒಂದು ಸೈಡಲ್ಲಿ ತಗೊಂಡೋಗಿ ನಿಲ್ಲಿಸಿಬಿಡ್ತಾನೆ ಕಾರನ್ನ ಇಂಟೀರಿಯರ್ ರೋಡಲ್ಲಿ. ಆವಾಗ ಇವನು ಶಾಂತವಾಗಿ ಕೇಳ್ತಾನೆ, ಯಾಕೆ ಈ ಕಾರು ಇಲ್ಲಿ ತಂದುಬಿಟ್ಟೆ ಅಂತ. ಇಲ್ಲ, ಅವ್ರು ಯಾರೋ ಅಲ್ಲಿಂದ ನೋಡ್ತಾ ಇದ್ದೀನಿ, ಒಂದು ಕಾರ್ ನಮ್ಮನ್ನು ಫಾಲೋ ಮಾಡ್ತಾ ಇದೆ, ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ನಾನು ಈ ರಸ್ತೆಗೆ ತೊಗೊಂಬಂದೆ. ಇವನು ಹೇಳ್ತಿದ್ದಂಗೆ ಏನು ಮಾಡ್ತಾರೆ, ಇವರು ಹಿಂದ್ಗಡೆ ಕಾರ್ ಹಿಂದ್ಗಡೆ ಮಾರುತಿ ವ್ಯಾನ್ ತಿಂದು ಅವನಿಗೆ ಮಚ್ಚು ತೋರಿಸ್ಬಿಟ್ಟು ಆ ಕಾರಿಂದ ಈ ಮಾರುತಿ ವ್ಯಾನಿಗೆ ಕೂಡಿಸ್ಕೊತಾರೆ. ಕೂಡಿಸ್ಕೊಂಡು ಆ ದುಡ್ಡನ್ನು ಎಲ್ಲ ತೊಗೊಂಬಿಟ್ಟು ಮಾರುತಿ ವ್ಯಾನಿಗೆ ಹಾಕಿಕೊಡ್ತಾರೆ. ತೊಗೊಂಬಿಟ್ಟು ಏನು ಮಾಡ್ತಾರೆ, ಇವನಿಗೆ ಇವನು ನಾಳೆ ಬಿಟ್ರೆ ಅವ್ರು ತಗೊಂಡು ಹೋಗ್ಬೋದಾಗಿ, ತಗೊಂಡ್ಬಿಟ್ರೆ ಇವ್ನು ಹೇಳ್ತಾನಲ್ಲ ಇವನೇ ಹರೀಶನೋ ಇದ್ದ ಅಂತೇಳಿ. ಅವಾಗೇನು ಮಾಡ್ತಾರೆ, ಇವನಿಗೆ ಆ ಇಂಜೆಕ್ಷನ್ ಮದ್ದು ಬರೋ ಇಂಜೆಕ್ಷನ್ ಕೊಟ್ಬಿಡ್ತಾರೆ ಶಾನ್ಬೋಗ್ಗೆ. ಇವನು ಯಾರೋ ಶಿವಕುಮಾರ್. ಈ ಶಿವಕುಮಾರ್ಗೆ ವಿದ್ಯೆ ಹೆಂಗೆ ಗೊತ್ತಿದ್ರೆ, ಅವ್ರ ಯಾರೋ ರಿಲೇಟಿವ್ ಒಬ್ಬರು ನರ್ಸ್ ಏನಿದ್ರು ಇಂಜೆಕ್ಷನ್ ಕೊಡೋದು ಗೊತ್ತಿತ್ತು ಅವನಿಗೆ. ಅನಸ್ತೇಷಿಯಾ ಇಂಜೆಕ್ಷನ್ ಕೊಟ್ಬಿಟ್ರೆ ಮಬ್ಬು ಬಂದುಬಿಟ್ಟು ಇದಾಗಿಬಿಡ್ತಾರೆ ಅಂತೇಳಿ ಒಂದು ಇಂಜೆಕ್ಷನ್ ಕೊಡ್ತಾರೆ ಸ್ಪಾಟಲ್ಲಿ. ಅವನಿಗೆ ಮಬ್ಬು ಬಂದಂಗೆ ಆಗ್ತದೆ, ಸುಮ್ಮನೆ ಕೂತ್ಬಿಡ್ತಾನೆ. ಅಲ್ಲಿಂದ ಏನು ಮಾಡ್ತಾರೆ, ಇವರು ಆ ಕೋಣನಕಾವರು ಫಾರೆಸ್ಟ್ ಹತ್ರ ಬರ್ತಾರೆ. ಇವನ್ನ ಫಾರೆಸ್ಟ್ ಒಳಗಡೆ ಕರ್ಕೊಂಡೋಗಿ ಇನ್ನೂ ಒಂದು ಇಂಜೆಕ್ಷನ್ ಕೊಡ್ತಾರೆ, ಮತ್ತೆ ಪೂರ ಮಬ್ಬು ಬಂದುಬಿಡಲಿ ಇವನಿಗೆ ಅಂತೇಳಿ. ಇವನು ಬಿಟ್ರೆ ನಮ್ಮ ಮತ್ತೆ ನಮ್ಮ ಎಲ್ಲ ಇವರೇ ಮಾಡಿದಾರೆ ಅಂತ ಇವ್ನು ಎಲ್ಲಿ ತಿಳಿಸಿಬಿಡ್ತಾನೋ ಅಂತ ಹೇಳಿಬಿಟ್ಟು ಮಸ್ತ್ ತಗೊಂಡು ಅವ್ನು ತಲೆ ಕತ್ತರಿಸ್ಬಿಡ್ತಾರೆ. ತಲೆ ಕತ್ತರಿಸ್ಬಿಟ್ಟು ಮತ್ತೆ ವಾಪಸ್ ಆ ಕಾರನ್ನ ಏನೋ ಸಿಎಲ್ ಕಾರನ್ನ ಅಲ್ಲಿ ಅಬಂಡನ್ ಮಾಡಿಬಿಡ್ತಾರೆ ಅದು. ಆಮೇಲೆ ಇವರು ಬೆಂಗಳೂರಿಗೆ ಎಸ್ಕೇಪ್ ಆಗಿ ಹೋಗ್ತಾರೆ. ಆಮೇಲೆ ಬೆಂಗಳೂರಿಗೆ ಬಂದವರು ಯಾವಾಗ ಪೊಲೀಸರು ಹುಡುಕಾಟ ಶುರುವಾಗ್ತದೆ ಅಂತ ಅವ್ರಿಗೊಂದು ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಈ ಕೇಸಲ್ಲಿ ಪೊಲೀಸ್ನವ್ರು ಹುಡುಕಾಡ್ತಾ ಇದ್ದಾರೆ ಅಂತೇಳಿ. ಆವಾಗ ಅವರು ಸುಮಾರು ಊರುಗಳಿಗೆ ಅಲ್ಲಿ ಇಲ್ಲಿ ಸುತ್ತಾರೆ ಅವರು ಒಂದು 10-12 ದಿವಸ. ಹಾಗಾಗಿ ಕಡೆಗೆ ಈ ಮ್ಯಾಜಿಕ್ ಕಾರ್ಡ್ ಏನು ಇಂದ ಅವರು ಉಪಯೋಗಿಸಿಕೊಂಡು ಈ ಕೃತ್ಯವನ್ನು ಮಾಡಿದರು, ಇದು ಪೂರ್ವನಿಯೋಜಿತ ಕೃತ್ಯ ಇದು. 3 ತಿಂಗಳಿಂದ ಅವರು ಪ್ಲ್ಯಾನ್ ಮಾಡಿರ್ತಾರೆ ಈ ಪ್ಲ್ಯಾನ್ ಮಾಡೋದಕ್ಕೆ. ದೇವ್ ಪರ್ಚೇಸ್ಡ್ ದಿಸ್ ಮ್ಯಾಜಿಕ್ ಕಾರ್ಡ್ ಪರ್ಪಸ್, ಇದರಲ್ಲಿ ಟ್ರೇಸ್ ಆಗಲ್ಲ ಅಂತೇಳಿ. ಬಟ್ ಅದೇ ಮ್ಯಾಜಿಕ್ ಕಾರ್ಡ್ನಿಂದನೇ ಅವರು ಪತ್ತೆಯಾಗಿ ಸೆರೆಮನೆಗೆ ಹೋಗ್ತಾರೆ. ತುಮಕೂರಲ್ಲಿ ಈ ವಿಚಾರಣೆ ಎಲ್ಲ ನಡೆದು ನ್ಯಾಯಾಧೀಶರವ್ರಿಗೆಲ್ಲ ಜೀವಾವಧಿ ಶಿಕ್ಷೆಯನ್ನು ಕೊಡ್ತಾರೆ ಈ 3 ಜನಕ್ಕೆ. ಹೀಗೆ ಇದಕ್ಕೆ ಒಂದು ನಾನು ನನ್ನ ಕಥೆಯಲ್ಲಿ ಮ್ಯಾಜಿಕ್ ಕಾರ್ಡ್ ಅಂತಲೇ ಟೈಟಲ್ ಕೊಟ್ಟು ಒಂದು ಕಥೆಯನ್ನು ಬರೆದೆ. ಈಗ ಒಂದು ರಿಪೋರ್ಟನ್ನು ಇನ್ವೆಸ್ಟಿಗೇಷನ್ ರಿಪೋರ್ಟನ್ನ NCRB ಗೆಜೆಟಲ್ಲಿ ಪಬ್ಲಿಷ್ ಆಗಿದೆ ಇದು. ಈ ಒಂದು ಇನ್ವೆಸ್ಟಿಗೇಷನ್ ರಿಪೋರ್ಟ್ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಅನ್ನು ಇದನ್ನು ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ನ್ಯೂ ಡೆಲ್ಲಿ ಅವರು ಪಬ್ಲಿಷ್ ಮಾಡ್ತಾರೆ. ಇಟ್ ಈಸ್ ಓನ್ಲಿ ಫಾರ್ ಡಿಪಾರ್ಟ್ಮೆಂಟಲ್ ಸರ್ಕ್ಯುಲೇಷನ್ ಆಲ್ ಓವರ್ ಇಂಡಿಯಾ. ಅದರಲ್ಲಿ ಈ ಒಂದು ಇನ್ವೆಸ್ಟಿಗೇಷನ್ ಸ್ಟೋರಿ ಇದೆ ಪಬ್ಲಿಷ್ಡ್. ಕಾರಣ ಬೇರೆಯವರು ಮಾರ್ಗದರ್ಶನ ಆಗಲಿ ಆಗಲಿ ಅಂದರೆ ಹೌ IOS ಅನರ್ಥ್ಡ್ ಇದನ್ನು ಡಿಟೆಕ್ಟ್ ಮಾಡಿದ್ರು ಈ ಕೇಸ್ ಅಂತ ಹೇಳಿ ಅವರು ಪಬ್ಲಿಷ್ ಆಯಿತು. ಅವರಿಗೆ ಶಿಕ್ಷೆ ಆಯಿತು ಸರ್? ಅಂದರೆ ಅವರಿಗೆ ಅದೇ ಜೀವಾವಧಿ ಶಿಕ್ಷೆ ಆಯಿತು, ಲೈಫ್ ಇಂಪ್ರೆಸನ್ಮೆಂಟ್. 3 ಜನಕ್ಕೂ ಶಿವಕುಮಾರ್, ಹರೀಶ್ ಡ್ರೈವರ್, ಮತ್ತು ವೆಂಕಟಪ್ಪ ಅಂತ ಅವ್ರ ಮಾವ ಯಾರು ಎಸ್ ತಲೆ ಕತ್ತರಿಸಿದ್ನಲ್ಲ ಅವನು, 3 ಜನಕ್ಕೂ ಜೀವಾವಧಿ ಶಿಕ್ಷೆ ಆಯಿತು. ತಾಲೂಕಿನ ಹೋಗಿ ಸಿಟಿಗೆ ಬಂದಾಗ ಅವನ ಮನಸ್ಸು ಪರಿವರ್ತನೆ ಆಗಿ ಅವನು ಕೊಲೆ ಮಾಡಲಿಕ್ಕೆ ಇದಾಗ್ತಾನೆ. ಹಾಂ, ಅದಕ್ಕೆ ಅವ್ನಿಗೆ ಇಂಡ್ಯೂಸ್ ಮಾಡ್ತಾರೆ. ಆಮೇಲೆ ಇದು ಪ್ರಕರಣ ಎಷ್ಟು ಹೆದರಿಕೆ ವರ್ತಕರಲ್ಲಿ ಹುಟ್ಟಿಸ್ಬಿಡ್ತು ಅಂದರೆ ಇದ್ರ ಭಾಳ ಇದು ರಾಜ್ಯದಂಥ ಇದು ಸೆನ್ಸೇಷನಲ್ ಕೇಸ್ ಆಗಿಬಿಟ್ಟಿತ್ತು ಅವಾಗೆ. ಯಾಕೆಂದರೆ ಈ ವರ್ತಕರು ನಾವು ದುಡ್ಡು ಇಟ್ಕೊಂಡು ಓಡೋದು ಹೆಂಗ್ರಿ, ಹಿಂಗೆ ಸಿಕ್ಕಲ್ಲಿ ತೊಗೊಂಡೋಗ್ಬಿಟ್ಟು ನಮ್ಮ ತಲೆ ಕತ್ತರಿಸಿ ಬಿಸಾಕ್ಬಿಟ್ರೆ ನಾವು ನೋಡಿದ್ರೆ ಯಾವಾಗಲೂ 10-15 ಲಕ್ಷ ನಾವು ಬಿಸ್ನೆಸ್ಗೆ ಅಲ್ಲಿ ಇಲ್ಲಿ ಟ್ರಾನ್ಸ್ಪೋರ್ಟ್ ಆಗ್ತಿರ್ತೀವಿ, ಈ ಥರ ಒಂದು ಘಟನೆ ಆಗಿಬಿಟ್ರೆ ಅಂಥೇಳಿ ಭಾಳ ಭಯಪಟ್ಟಿದ್ರು ಅವರು.